ಸ್ವಾಮಿ ಶರಣಮಯ್ಯಪ್ಪ. ನಾನಿವತ್ತು ಉದಾಹರಣೆ ಜೊತೆಗೆ ಸೌಜನ್ಯ ಬಗ್ಗೆ ಮಾತಾಡ್ತಿದ್ದೀನಿ. ಅದರಲ್ಲಿ ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದರೆ, ನಾವು ಇವತ್ತಿನ ದಿವಸ ಕೆಲವೊಂದು ಮಠದಲ್ಲಿರೋರು ಮತ್ತು ಕೆಲವರು ಬಹಳಷ್ಟು ಬೇರೆ ಬೇರೆ ಸ್ವಾಮೀಜಿಗಳನ್ನ ನಾವು ದೇವ್ರಿಗಿಂತ ಹೆಚ್ಚಾಗಿ ನಂಬಿರ್ತೀವಿ. ನಿಮಗೆ ಗೊತ್ತಿರೋ ಹಾಗೆ ಹೆಸರು ಹೇಳಬೇಕಂತ ಇಲ್ಲ. ನಾನಿವಾಗ ಧರ್ಮಸ್ಥಳದಿಂದನೇ ಶುರು ಮಾಡಿಕೊಂಡ್ರೂ ನಿಮಗೆ ಯಾರೆಲ್ಲ ಅಂಥ ಸ್ವಾಮೀಜಿಗಳು, ಮನುಷ್ಯರಲ್ಲಿರುವಂಥ ಅನೇಕರನ್ನ ನಾವು ದೇವ್ರಂತೀವಿ. ಇವರೆಲ್ಲ ಯಾರು, ಇವ್ರ ಬಗ್ಗೆ ಏನು, ಇವರೆಲ್ಲ ದೇವರಾಗಕ್ಕೆ ಸಾಧ್ಯನಾ? ಅವರೆಲ್ಲ ದೇವ್ರ ಜಾಗ ತುಂಬ್ಕೋಬೋದಷ್ಟೇ, ಆದರೆ ಯಾವತ್ತಿಗೂ ಅವರು ದೇವರಾಗಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ದೇವರು ಒಬ್ಬನೇ ಇರೋದು. ಆ ದೇವರು ಯಾರು, ಆ ದೇವರು ಎಲ್ಲಿದ್ದಾನೆ ಅದನ್ನು ನಾವು ತಿಳ್ಕೊಳ್ದಲೆ ನಾವು ಮನುಷ್ಯನ ದೇವ್ರ ಜಾಗ ಕೊಟ್ಟು ಇವನೇ ನಮಗೆ ದೇವರು ಅಂತ ನಾವು ನಂಬ್ಕೊಂಡು ಹೋದರೆ ನಮ್ಮ ಜೀವನದಲ್ಲಿ ನಾವು ಭಾಳಷ್ಟು ದೊಡ್ಡ ತಪ್ಪು ಮಾಡ್ತಿದ್ದೀವಿ ಅಂತ ನನಗನ್ಸುತ್ತೆ. ಇವಾಗೊಂದು ನಾನು ಉದಾಹರಣೆ ಕೊಡ್ತೀನಿ. ಅದೇನಂತ ಹೇಳಿದರೆ, ನಮ್ಮ ಸುತ್ತಮುತ್ತ ಬೆಟ್ಟ, ಗುಡ್ಡ, ನದಿ, ಇನ್ನೂ ಅನೇಕ ರೀತಿಯ ವಸ್ತುಗಳಿದೆ. ಅದರಲ್ಲಿ ನಾವು ಕೂಡ ಪ್ರಾಣಿಗಳು, ಮನುಷ್ಯರು, ಬೆಕ್ಕು, ಇಲಿ, ನಾಯಿ, ಕುದುರೆ, ಆನೆ, ಹುಲಿ, ಹೀಗೆಲ್ಲ ಜೊತೆಗೆ ಇನ್ನಷ್ಟು ಭಾಳ ವಸ್ತುಗಳಿದೆ. ಅದು ಯಾವುದಂತ ಹೇಳಿದರೆ, ನಿಮ್ಮ ಕಣ್ಮುಂದೆ ಏನೆಲ್ಲ ಇದೆ ಅದನ್ನು ನೀವು ಒಂದು ಸರಿ ಯೋಚನೆ ಮಾಡಿ. ನಾವಿವಾಗ ಒಂದು ಒಳ್ಳೆ ಮನೆ ಕಟ್ಟಿರ್ತೀವಿ. ಆ ಮನೆ ಒಳಗಡೆ ಗಡಿಯಾರ ಇರುತ್ತೆ, ಒಳ್ಳೊಳ್ಳೆ ಪಾತ್ರೆಗಳಿರುತ್ತೆ, ಗ್ಯಾಸ್ ಸ್ಟವ್ ಇರುತ್ತೆ, ಸೋಫಾ ಸೆಟ್ ಇರುತ್ತೆ, ಟಿ ವಿ ಇರುತ್ತೆ, ಇವಾಗ ಮೊಬೈಲ್ ಇದೆ. ಅದೇ ಥರ ಇನ್ನು ನಿಮ್ಮ ಕಣ್ಮುಂದೆ ಏನೆಲ್ಲ ನೀವು ನೋಡ್ತಾ ಇದ್ದೀರಿ ಇವಾಗ, ಅದನ್ನೊಂದ್ಸರಿ ನೀವು ನಿಮ್ಮ ತಲೆಯಲ್ಲಿ ಯೋಚನೆ ಮಾಡಿ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನಾನು ಕೊಡೋ ಉದಾಹರಣೆನ ನೀವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಮನುಷ್ಯ ಯಾವತ್ತೂ ದೇವರಾಗೋಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ನಾನು ನಿಮಗೆಲ್ರಿಗೂ ತಿಳಿಸ್ತಾ ಇದ್ದೀನಿ. ಅದಕ್ಕಾಗಿ ನಿಮ್ಮ ಮುಂದೆ ಇರೋ ಪ್ರತಿಯೊಂದು ವಸ್ತುನ, ಸಣ್ಣ ಸಣ್ಣ ವಸ್ತುನ, ಒಂದು ಪಿನ್ ಆದ್ರೂ ಸರಿ, ನಿಮ್ಮ ಮುಂದೆ ಏನಿದೆ ಅದನ್ನು ಒಂದು ಸರಿ ನೀವು ಯೋಚನೆ ಮಾಡಿ. ದಿವಸದಲ್ಲಿ ನಾವು ಅದೆಷ್ಟೋ ವಸ್ತುಗಳನ್ನ ನೋಡ್ತೀವಿ, ಬೇರೆ ಬೇರೆ ಮನುಷ್ಯರನ್ನ ನೋಡ್ತೀವಿ, ಅಕ್ಕಪಕ್ಕದಲ್ಲಿ ಏನೆಲ್ಲ ಇದೆ ಅದನ್ನು ನೋಡ್ತೀವಿ. ನಮ್ಮ ಮುಂದೆ ಅದೆಷ್ಟೋ ಬಣ್ಣ ಬಣ್ಣದ ಪಕ್ಷಿಗಳಿದೆ, ಅದನ್ನು ನೋಡ್ತೀವಿ, ಚಿಟ್ಟೆಗಳನ್ನ ನೋಡ್ತೀವಿ. ಹೀಗೆ ಬಹಳಷ್ಟು ಈ ಪ್ರಪಂಚದಲ್ಲಿ ಏನೆಲ್ಲ ಇದೆ ಅದನ್ನು ನಾವು ನೋಡ್ತೀವಿ. ನಮಗೆ ನೋಡೋಕ್ಕೆ ದೇವರು ಕಣ್ಣು ಕೊಟ್ಟಿದ್ದಾನೆ. ಆ ಕಣ್ಣಿರೋದ್ರಿಂದ ನಾವು ನೋಡೋದು. ಇವಾಗ ನಮ್ಮ ದೇಹದಲ್ಲಿ ರಕ್ತ ಇದೆ, ನರ ಇದೆ, ಚರ್ಮ, ಮಾಂಸ, ಮೂಳೆ, ಕಿವಿ, ಬಾಯಿ, ಮೂಗು, ತಲೆ ಕೂದಲು, ಇದನ್ನೆಲ್ಲ ದೇವರು ಯಾಕೆ ಕೊಟ್ಟಿದ್ದಾರೆ ಅನ್ನೋ ಒಂದು ಪ್ರಶ್ನೆಗೆ ನೀವು ಉತ್ತರನ ತಮ್ಮೊಳಗಡೆನೆ ಒಂದು ಸರಿ ಹುಡುಕಿ. ಒಂದು ಸರಿ ನೀವು ಯೋಚನೆ ಮಾಡ್ತಾ ಹೋಗಿ, ನಮ್ಮ 5 ಬೆರಳು, ಒಂದು ಚಿಕ್ಕದು, ಒಂದು ದೊಡ್ಡದು, ಒಂದು ಉದ್ದ, ಒಂದು ಗುಡ್ಡ, ಒಂದು ಕಿಡ್ಡ, ಈ ಥರ ಯಾಕಿದೆ? ಇದನ್ನು ದೇವರು ಯಾಕೆ ಈ ಥರ ಮಾಡಿದ್ದಾನೆ? ಒಂದೇ ಲೆವೆಲಲ್ಲಿ ಯಾಕೆ ಈ ಬೆರಳಿಲ್ಲ? ನಮ್ಮ ಕಣ್ಮುಂದೆ 100 ಥರ ಬಣ್ಣ ಬಣ್ಣದ ಪಕ್ಷಿ ಇದೆ. ಆ ಪಕ್ಷಿನ ಆ ದೇವರು ಬಣ್ಣ ಬೇರೆ ಬೇರೆ ಅಲಂಕಾರ ಮಾಡಿಬಿಟ್ಟು ಪಕ್ಷಿಗೆ ಯಾಕೆ ಜೀವ ತುಂಬಿಸಿದ್ದಾನೆ? ಬೇರೆ ಬೇರೆ ಬಣ್ಣದ ನಾಯಿಗಳಿದ್ದಾವೆ, ಬೇರೆ ಬೇರೆ ಬಣ್ಣದ ಬೇರೆ ಬೇರೆ ಜಾತಿ ನಾಯಿಗಳಿದ್ದಾವೆ, ಕುದುರೆಗಳಿದ್ದಾವೆ, ಕುದುರೆಯಲ್ಲಿ ಬೇರೆ ಬಣ್ಣ, ಚಿಟ್ಟೆಗಳಲ್ಲಿ ಬೇರೆ ಬಣ್ಣ, ನಾವು ಹಾಕೋ ಬಟ್ಟೆ ನೀಲಿ, ಹಳದಿ, ಈ ಥರ ಬಿಳಿ, ಕಪ್ಪು, ಬೇರೆ, ಇದೆಲ್ಲ ಬೇರೆ ಬೇರೆ ಬಣ್ಣ, ನೀರಿಗೊಂದು ಬಣ್ಣ, ಮರಕ್ಕೊಂದು ಬಣ್ಣ, ಮರದಲ್ಲೂ ಬೇರೆ ಬೇರೆ ಬಣ್ಣ. ಇದನ್ನೆಲ್ಲ ದೇವರು ಯಾಕೆ ಸೃಷ್ಟಿ ಮಾಡಿದ್ದಾನೆ ಅನ್ನೋ ಪ್ರಶ್ನೆಗೆ ಉತ್ತರ ನಾವು ಯೋಚನೆ ಮಾಡಿದರೆ ನಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಇದನ್ನು ಮಾಡಿದ್ದು ದೇವರು. ದೇವರೇ ಮಾಡೋಕ್ಕೆ ಇದನ್ನು ಸಾಧ್ಯ. ಯಾರಾದ್ರೂ ಒಬ್ಬ ಮನುಷ್ಯ, ಒಬ್ಬ ಮಾನವ, ಅವನು ಹುಟ್ಟುಬಿಟ್ಟು ಒಂದು 30-40 ವರ್ಷ ಆಗ್ತಿದ್ದಂಗೆ ಅವನು ದೇವರಾಗಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ಅವನು ಯಾವ ಕಾರಣಕ್ಕೂ ದೇವರಾಗಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತ್ ನಾವೇನಾದರೆ ಒಬ್ಬ ಮನುಷ್ಯನ ನೀನೇ ನನ್ನ ದೇವರು ಅಂತ ನಾವು ನಂಬಿದರೆ, ನಮ್ಮಷ್ಟು ದೊಡ್ಡ ಮೂರ್ಖ ಈ ಭೂಮಿ ಮೇಲೆ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ. ನಾನು ನಿಮ್ಗೆ ಹೇಳ್ದಾಗೆ ನಿಮ್ಮ ಮುಂದೆ ಏನೆಲ್ಲ ವಸ್ತು ಇದೆ
ಅದನ್ನು ನೀವು ಇವಾಗ ಯೋಚನೆ ಮಾಡಿ ಆಗಿದೆ. ಮತ್ತು ನಾನು ರಿಪೀಟ್ ಮಾಡ್ತೀನಿ, ನಮ್ಮ ಮುಂದೆ ನಾವು ಕನ್ನಡಿ ಇದೆ, ನನ್ನ ಮುಂದೆ ಮೊಬೈಲ್ ಇದೆ, ನನ್ನ ಮುಂದೆ ಲೈಟ್ಸ್ ಇದೆ, ನನ್ನ ಪಕ್ಕದಲ್ಲಿ ಕಂಪ್ಯೂಟರ್ ಇದೆ, ನನ್ನ ಪಕ್ಕದಲ್ಲಿ ಲ್ಯಾಪ್ಟಾಪ್ ಇದೆ, ಮೊಬೈಲ್ಗಳಿದ್ದಾವೆ, ಇನ್ನು ಬೇರೆ ಬೇರೆ ನನ್ನ ಕಣ್ಣು ಮುಂದೆ ತುಂಬ ಇದೆ. ನಾನು ಹಾಕಿರೋ ಕ್ಯಾಪ್ ಇದೆ, ಇಲ್ಲಿ ಸ್ಪೀಕರ್ ಇದೆ, ನನ್ನ ಬಟ್ಟೆ ಬಣ್ಣ ಪಿಂಕ್ ಕಲರ್, ಈ ಥರ ಎಲ್ಲದಕ್ಕೂ ಒಂದು ಬಣ್ಣನ ದೇವರು ಮಾಡಿಸ್ಬಿಟ್ಟು, ಅಂದರೆ ದೇವರೇ ಮಾಡಿಬಿಟ್ಟು ಮಾನವನಿಗೊಂದು ಜನ್ಮ ಕೊಟ್ಟಿದ್ದಾನೆ. ದೇವರು ನಮ್ಮ ದೇಹದಲ್ಲಿ ನಮಗೆ, ನಾನು ಹೇಳ್ದಾಗೆ, ಮಾಂಸ, ರಕ್ತ, ನಮಗೆ ಕಿಡ್ನಿ, ಹಾರ್ಟ್, ನರ, ಉಗುರು ಇದನ್ನೆಲ್ಲ ಕೊಡೋಕ್ಕಿಂತ ಮುಂಚೆ ದೇವರು ಸರಿಯಾಗಿ ಯೋಚನೆ ಮಾಡಿದರು. ಏನಂತ ಹೇಳಿದರೆ, ನಾನು ಇದರಲ್ಲಿ ಏನಾದರೂ ಒಂದು ವಸ್ತುನ ನಾನೇನಾದರೆ ಕಮ್ಮಿ ಮಾಡಿದರೆ ಈ ಮನುಷ್ಯನಿಗೆ ಭಾಳಷ್ಟು ಮುಂದೆ ತೊಂದರೆ ಆಗ್ಬೋದು. ನಾನು ಈ ಭೂಮಿನ ಸೃಷ್ಟಿ ಮಾಡಿದ ಮೇಲೆ ಮನುಷ್ಯನ ನಾನು ಸೃಷ್ಟಿ ಮಾಡ್ತಾ ಇದ್ದೀನಿ ಅನ್ನುವಾಗ ಅಕಸ್ಮಾತ್ ದೇವರೇನಾದರೆ ಒಂದು ಸಣ್ಣ ಮಿಸ್ಟೇಕ್ ಮಾಡ್ತಾ ಇದ್ದಿದ್ರೆ, ಆ ಮಿಸ್ಟೇಕ್ ಯಾವುದಂತ ನಾನು ಹೇಳ್ತೀನಿ. ಅದಕ್ಕೆ ನಾನು ನಿಮಗೆಲ್ಲ ಆವಾಗಲೇ ಹೇಳಿದೆ, ಈ ನಿಮ್ಮ ಕಣ್ಣು ಮುಂದೆ ಏನೆಲ್ಲ ವಸ್ತು ಇದೆ ಅದನ್ನೊಂದ್ಸರಿ ನೀವು ಯೋಚನೆ ಮಾಡಿ ಅಂತ. ಇಷ್ಟೆಲ್ಲ ದೇವರು ಮಾಡಿದ ಮೇಲೆ ಇವಾಗ ನಾನು ಒಂದು ಸಣ್ಣ ಮಿಸ್ಟೇಕ್ನ ದೇವರು ಮಾಡ್ತಾ ಇದ್ದಿದ್ರೆ ಈ ಎಲ್ಲ ವಸ್ತುಗಳು ಶೂನ್ಯ ಆಗಿ ಹೋಗೋದು. ಅದೇನಂತ ಹೇಳಿದರೆ, ನಮ್ಮ ಮಧ್ಯ ಇರೋ, ಅಂದರೆ ಈ ಭೂಮಿ ಮೇಲೆ ನಾವು ಉಸಿರಾಡ್ತಿರೋ ಗಾಳಿ, ಇದು ನಮ್ಮ ಸುತ್ತಮುತ್ತ ನಮ್ಮ ಇಡೀ ದೇಹನ ಆವರಿಸಿಕೊಂಡಿದೆ. ಅಂದರೆ ನಮ್ಮ ಸುತ್ತಮುತ್ತ ಒಂದು ಗಾಳಿ ಇದೆ. ಆ ಗಾಳಿಗೆ ಅಕಸ್ಮಾತ್ ದೇವರು ಒಂದು ಬಣ್ಣ ಕೊಡ್ತಾ ಇದ್ದಿದ್ರೆ, ಅರ್ಥ ಮಾಡ್ಕೊಳ್ಳಿ, ನಮ್ಮ ಸುತ್ತಮುತ್ತ ಇರೋ ಗಾಳಿಗೆ ದೇವರು ಅಕಸ್ಮಾತ್ ಒಂದು ಸಣ್ಣ ಮಿಸ್ಟೇಕ್ ಮಾಡಿಕೊಂಡು ಗಾಳಿಗೊಂದು ಬಣ್ಣ ಕೊಡ್ತಾ ಇದ್ದಿದ್ರೆ ನಮ್ಮ ಕಣ್ಮುಂದೆ ಇರೋ ಪ್ರತಿಯೊಂದು ವಸ್ತು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇತ್ತ? ಆ ದೇವರು ನಮಗೆ ಅಕಸ್ಮಾತ್ ಮನುಷ್ಯನ ರೂಪ ಕೊಟ್ಟು, ಮಾನವನ ಜನ್ಮ ಕೊಟ್ಟು, ಒಬ್ಬ ಮನುಷ್ಯನಾಗಿ ಮಾಡಿ ಈ ಭೂಮಿ ಮೇಲೆ ಬಿಟ್ಟು ಅಕಸ್ಮಾತ್ ಗಾಳಿಗೆ ಒಂದು ಬಣ್ಣ ಕೊಡ್ತಾ ಇದ್ದಿದ್ರೆ ನಮ್ಮ ಈ ಭೂಮಿ ಏನಾಗ್ತಾ ಇತ್ತು? ಒಂದು ಸರಿ ಯೋಚನೆ ಮಾಡಿ. ಆವಾಗ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಏನಂತ ಹೇಳಿದರೆ, ಈ ಭೂಮಿಲಿ ದೇವ್ರನ್ನ ಬಿಟ್ಟರೆ ಬೇರೆ ಏನೂ ಇಲ್ಲ. ಮನುಷ್ಯ ದೇವರಾಗೋಕ್ಕೆ ಸಾಧ್ಯ ಇಲ್ಲ. ಯಾರು ಏನೇ ಮಾಡಲಿ, ಬೇಕಾದರೆ ಕೋಟಿ ಕೋಟಿ ಹಣನ ಬಡವರಿಗೆ ದಾನ ಮಾಡಲಿ, ಅವನಲ್ಲಿರೋ ಸಾವಿರಾರು ಎಕರೆ ಜಾಗನ ಯಾರಿಗೆ ಬೇಕಾದರೂ ಅವನು ದಾನ ಮಾಡಲಿ, ಆದರೆ ಅವನು ದೇವರಾಗಕ್ಕೆ ಸಾಧ್ಯ ಇಲ್ಲ. ಅವನು ದೇವರಂತ ಮನುಷ್ಯ, ಇದನ್ನು ಮಾತ್ರ ಹೇಳ್ಬೇಕೇ ವಿನಃ ನಾವು ಅವನ್ನ ದೇವರಂತ ಯಾವತ್ತೂ ಪೂಜಿಸಬಾರದು. ನಾನು ಹೇಳಿದ್ರಲ್ಲಿ ಮೊದಲನೇ ಉದಾಹರಣೆ ನಿಮಗೆಲ್ರಿಗೂ ಅರ್ಥ ಆಯ್ತು ಅನಿಸುತ್ತೆ. ಅಕಸ್ಮಾತ್ ದೇವರು ನಮ್ಮ ದೇಹದಲ್ಲಿ ನಮಗೆ ರಕ್ತ, ಅದು ಇದು, ತಲೆ ಕೂದಲಿಂದ ಹಿಡಿದು ಚರ್ಮ ಪ್ರತಿಯೊಂದನ್ನು ಕೊಟ್ಟು, ಕಣ್ಣನ್ನು ಸಮೇತ ಕೊಟ್ಟು, ಅಕಸ್ಮಾತ್ ಗಾಳಿಗೊಂದು ಬಣ್ಣ ಕೊಡ್ತಾ ಇದ್ದಿದ್ರೆ ನಮಗಿರೋ ಈ ಕಣ್ಣು ಕೂಡ ಯಾವುದಕ್ಕೂ ಉಪಯೋಗ ಆಗ್ತಾ ಇರಲಿಲ್ಲ. ಈ ಬೆರಳು ಕೂಡ ಚಿಕ್ಕದಿದೆ, ದೊಡ್ಡದಿದೆ, ಯಾವ ಥರ ಇದೆ, ಈ ಬೆರಳು ಕೂಡ ನಮಗೆ ಯಾವುದಕ್ಕೂ ಉಪಯೋಗ ಆಗ್ತಾ ಇರಲಿಲ್ಲ. ಏನೇ ಕೆಲಸ ಮಾಡೋಕ್ಕೆ ಉಪಯೋಗ ಆಗ್ತಾ ಇರಲಿಲ್ಲ. ಅಕಸ್ಮಾತ್ ಕಣ್ಣು, ಎಲ್ರಿಗೂ ಕಣ್ಣಿದೆ. ಇವತ್ತಿನ ದಿವಸ ಭೂಮಿಲಿ ಇವತ್ತೂ ಅದೆಷ್ಟೋ ಕಣ್ಣು ಕಾಣಿಸ್ತಲೇ ಇರೋರಿದ್ದಾರೆ. ಅವ್ರಿಗೆ ಯಾವ ರೀತಿ ಆಗ್ತಾ ಇರ್ಬೋದು ಅದನ್ನು ಒಂದು ಸರಿ ಯೋಚನೆ ಮಾಡಿ. ಅವ್ರ ಜಾಗದಲ್ಲಿ ನಾವು ನಿಂತು ನೋಡಿದರೆ ನಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಈ ಭೂಮಿಲಿ ಇಷ್ಟೆಲ್ಲ ಇದೆ, ಅದನ್ನು ನಾವು ನೋಡಬೇಕು, ಅದನ್ನು ನಾವು ನೋಡಿ ಆನಂದ ಪಡಬೇಕು. ನಾವು ಏನೆಲ್ಲ ಒಳ್ಳೆ ಕೆಲಸ ಮಾಡೋಕ್ಕೂ ನಮಗೆ ಕಣ್ಣು ಬೇಕು. ಆ ಕಣ್ಣು ಇಲ್ಲ ಅಂತ ಹೇಳಿದ ಮೇಲೆ, ಆ ಕಣ್ಣು ಇಲ್ಲ ಅಂದರೆ ನಾವು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಥರ ಅಕಸ್ಮಾತ್ ದೇವ್ರು ಏನಾದರೆ ಒಂದೇ ಒಂದು ಸಣ್ಣ ಮಿಸ್ಟೇಕ್ ಮಾಡಿರ್ತಾ ಇದ್ದಿದ್ರೆ ಈ ಭೂಮಿಲಿ ಏನಿದ್ದು ಏನು ಪ್ರಯೋಜನ? ಬೇರೆ ಬೇರೆ ಬಣ್ಣದ ಪಕ್ಷಿ ಇದ್ದೇನು ಪ್ರಯೋಜನ? ಬೇರೆ ಬೇರೆ ಜಾತಿ ನಾಯಿ ಇದ್ದೇನು ಪ್ರಯೋಜನ? ಕುದುರೆ ಇರಲಿ, ಹುಲಿ ಇರಲಿ, ಏನೇ ಇರಲಿ, ಮನುಷ್ಯ ಏನೇ ಇರಲಿ ಈ ಭೂಮಿ ಮೇಲೆ, ಅಕಸ್ಮಾತ್ ದೇವರೇನಾದರೆ ಗಾಳಿಗೆ ಬಣ್ಣ ಕೊಡ್ತಾ ಇದ್ದಿದ್ರೆ ಈ ಭೂಮಿ ಇದ್ದೂ ಪ್ರಯೋಜನ ಇರ್ತಿರಲಿಲ್ಲ. ನಾವು ಇವತ್ತು ಯಾರೂ ಇರ್ತಾ ಇರಲಿಲ್ಲ. ಹಾಗಾದರೆ ಯೋಚನೆ ಮಾಡಿ, ಈ ಭೂಮಿನ ಸೃಷ್ಟಿ ಮಾಡಿರೋ ದೇವರು ಎಷ್ಟು ದೊಡ್ಡ ಮಟ್ಟದಲ್ಲಿ
ಅವರು. ಅಂದರೆ ನಾವು ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ಮಟ್ಟದಲ್ಲಿ ಆ ದೇವರು ಈ ಭೂಮಿನ ಸೃಷ್ಟಿ ಮಾಡಿ ಮಾನವನ ಸೃಷ್ಟಿ ಮಾಡಿದ್ದಾರೆ. ಈಗಿರುವಾಗ ಅದೆಷ್ಟೋ ವರ್ಷದ ಹಿಂದೆ ಈ ಭೂಮಿ ಸೃಷ್ಟಿಯಾಗಿದೆ. ನಾವು ಮಾತ್ರ ಈಗೀಗ ಒಂದು 50 ವರ್ಷದ ಹಿಂದೆ ಹೋದರೆ, ಒಂದು 100 ವರ್ಷ ಆದ ಯಾವುದೋ ಒಂದು ಸ್ವಾಮೀಜಿ ಹಿಂದೆ ಹೋಗ್ತೀವಿ. ಈಗೀಗ ಯಾವುದೋ ಒಂದು 40 ವರ್ಷದ ಹಿಂದೆ ಹೋದ್ರೂ ಇಲ್ಲಿಂದನೇ ಶುರು ಮಾಡೋಣ, ಬೇಕಾದರೆ ಧರ್ಮಸ್ಥಳದಿಂದನೇ ಶುರು ಮಾಡೋಣ. ಇಲ್ಲಿಂದನೇ ನಾವು ಯಾರೋ ಒಬ್ಬ ದಾನ ಮಾಡ್ತಾ ಇದ್ದಾನೆ ಅಂದಾಗ ನಾವು ಅವನೇ ನಮಗೆ ದೇವರು ಅಂದ್ಕೊಳ್ತೀವಿ. ಅವನ ಸಮಾಧಿ ಮುಂದೆ ಹೋಗಿ ನಾವು ಮದುವೆ ಮಾಡ್ಕೊಳ್ತೀವಿ. ಅವನ ಸಮಾಧಿ ಮುಂದೆ ಹೋಗಿ ನಾವು ಏನೆಲ್ಲ ದಾನ ಮಾಡ್ತೀವಿ. ಆದರೆ ಒಂದು ಸರಿ ಯೋಚನೆ ಮಾಡಿದ್ದೀರಾ, ನಾವು ಈ ಭೂಮಿಗೆ ಬರಬೇಕಂತ ಹೇಳಿದರೆ ಆ ದೇವರು, ಆ ಪರಮಾತ್ಮ ಮೇಲೆ ಕೂತ್ಕೊಂಡು ಯಾವ ಥರ ಈ ಭೂಮಿನ ಸೃಷ್ಟಿ ಮಾಡಿದ್ದಾನೆ. ಹಾಗಾದರೆ ಆ ದೇವ್ರಿಗಿಂತ ಹೆಚ್ಚ ನಮಗೆ ಈ ಸ್ವಾಮೀಜಿಗಳು. ಈ ಸ್ವಾಮೀಜಿಗಳು ದೇವರಿಗೆ ಸಮವಾಗಿ ದೇವರು ಮೆಚ್ಚ ಅಂತ ಕೆಲಸನ ಮಾಡ್ತಾ ಹೋಗಬೇಕು. ಅಂದರೆ ದೇವರಾಗೆ ಇವರು ನಡ್ಕೋಬೇಕು. ಯಾವುದು ನ್ಯಾಯ, ಯಾವುದು ಸರಿ ಅನ್ನೋದಕ್ಕೆ ಈ ಸ್ವಾಮೀಜಿಗಳು ಆ ದೇವ್ರ ಥರ ಒಂದು ನ್ಯಾಯ ಕೊಡಿಸ್ಬೇಕು. ಆವಾಗ ನಾವು ಅವ್ರನ್ನ ಈ ವ್ಯಕ್ತಿ ದೇವರಂಥ ಮನುಷ್ಯ ಅಂತ ಮಾತ್ರ ನಾವು ಹೇಳಬೇಕು. ಅದು ಬಿಟ್ಟು ಇವನೇ ದೇವರು, ಇವನ ಹತ್ರ ಹೋದರೆ ಕಷ್ಟನ ಇದನ್ನು ಎಲ್ಲ ನಮಗೆ ದೂರ ಮಾಡ್ತಾನೆ ಅಂದ್ಕೊಂಡು ಮೂಢನಂಬಿಕೆಯಲ್ಲಿ ನಾವು ಬದುಕಬಾರ್ದು. ಅದಕ್ಕಂತಲೇ ಆ ಪರಮಾತ್ಮ ಈ ಭೂಮಿನ ಸೃಷ್ಟಿ ಮಾಡುವಾಗಲೇ ಬೇರೆ ಬೇರೆ ರೂಪದಲ್ಲಿ, ಮನುಷ್ಯನ ರೂಪದಲ್ಲಿ ಕೃಷ್ಣ ದೇವರು, ಶ್ರೀರಾಮ ದೇವರು, ಆಂಜನೇಯ ದೇವರು, ಹೀಗೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ, ಅಯ್ಯಪ್ಪ ಸ್ವಾಮಿ, ಈ ಥರ ಒಂದು ರೂಪದಲ್ಲಿ ಬಂದು ನೆಲೆಯಾದರು. ಅದರಿಂದ ನಾವು ಇವತ್ತು ಮಂಜುನಾಥ ಸ್ವಾಮಿ ಹತ್ರ ಹೋಗ್ತೀವಿ, ಅಣ್ಣಪ್ಪ ಸ್ವಾಮಿ ಹತ್ರ ಹೋಗ್ತೀವಿ. ಅವ್ರದ್ದಲ್ಲಿ ಇರೋ ಕಲೆ ಏನು, ಅವ್ರ ಹತ್ರ ಇರೋ ಸತ್ಯ ಏನು, ಅದು ನಮಗೆ ಆ ಅಣ್ಣಪ್ಪ ಸ್ವಾಮಿ ಹತ್ರ, ಆ ಮಂಜುನಾಥ ಸ್ವಾಮಿ ಹತ್ರ ಏನೊಂದು ಶಕ್ತಿ ಇತ್ತು, ಅಲ್ಲಿ ಏನೊಂದು ಸತ್ಯ ಇತ್ತು, ಅದನ್ನೆಲ್ಲ ನಾವು ನಮ್ಮ ಹಿಂದೆ ಎಲ್ಲರೂ ತಿಳ್ಕೊಂಡು ಬಂದಿರೋ ವಿಷಯಗಳು. ಅದರಿಂದ ನಾವು ಆ ಜಾಗನ ಒಂದು ದೊಡ್ಡ ಕ್ಷೇತ್ರವನ್ನಾಗಿ ಮಾಡಿಕೊಂಡು ನಾವಲ್ಲಿ ನಮ್ಮ ಕಷ್ಟಕ್ಕೆ ಈ ದೇವರಲ್ಲಿ ಇದ್ದಾನೆ, ಅಣ್ಣಪ್ಪ ಇದ್ದಾನೆ ಅಂತ ನಾವು ಅಲ್ಲಿಗೆ ಹೋಗ್ತೀವಿ. ಅದೆಷ್ಟೋ ಕಾಲದಿಂದ ದೇವರೇ ಇಲ್ಲಿ ಒಂದು ರೂಪದಲ್ಲಿ ಸೃಷ್ಟಿಯಾಗಿದೆ ಅಂತ ಹೇಳಿದ ಮೇಲೆ ನಮಗೆ ಈ ಸ್ವಾಮೀಜಿಗಳೆಲ್ಲ ಯಾಕೆ ಬದನೆಕಾಯಿಗ ಸ್ವಾಮಿ ಶರಣಂ. ಅದರಿಂದ ನಾವು ಈ ಸ್ವಾಮೀಜಿಗಳನ್ನ, ಈ ಮನುಷ್ಯರನ್ನ ಯಾವತ್ತೂ ಕೂಡ ನಾವು ದೇವರು ಅಂತ ನಂಬಾರ್ದು. ಇದು ನಾನು ಕೊಟ್ಟ ಮೊದಲನೇ ಉದಾಹರಣೆ. ಈಗ ನಾನು ಎರಡನೇ ಉದಾಹರಣೆ ಕೊಡ್ತೀನಿ. ಏನಂತ ಹೇಳಿದರೆ, ನಾವು ನಮ್ಮ ಸುತ್ತಮುತ್ತ ಇರೋರ ಮಧ್ಯ ಏನೆಲ್ಲ ಅನುಭವಿಸ್ಕೊಂಡು ಬರ್ತೀವಿ, ಅದನ್ನು ನಾವು ಯೋಚನೆ ಮಾಡ್ತಾ ಹೋದರೆ ನಮಗೆ ಅದರಲ್ಲೂ ಒಂದು ಸ್ವಲ್ಪ ಕಲಿಯೋಕೆ ಸಿಗುತ್ತೆ. ಅದೇನಂತ ಹೇಳಿದರೆ, ಉದಾಹರಣೆಗೆ ನೀವು ಇವಾಗ ಒಂದು ಬೈಕ್ ತೊಗೊಳಕ್ಕೆ ಹೋಗ್ತೀರಾ. ನೀವು ನಾಳೆನೋ ಒಂದು ವಾರ ಬಿಟ್ಟು ಒಂದು ಬೈಕ್ ತೊಗೊಳಕ್ಕೆ ಹೋಗ್ತೀರಾ. ಆ ಬೈಕ್ ತೊಗೊಳುವಾಗ ನೀವು ಒಂದಿಬ್ಬರಿಗೆ ಹೇಳ್ತೀರಾ, ನಾನೊಂದು ಸ್ಕೂಟಿ ತಗೊಳ್ತಾ ಇದ್ದೇನೆ ಮುಂದಿನ ವಾರ ಅಂತ. ಆವಾಗ ನೀವು ಇದನ್ನು ಯಾರಿಗೆ ಫಸ್ಟ್ ಹೇಳ್ತೀರಾ, ಅವ್ರು ನಿಮಗೆ ಹೇಳೋದು ಮೊದಲನೇ ಮಾತು ಒಂದೇ. ಏನಂತ ಹೇಳಿದರೆ, ಆ ಸ್ಕೂಟಿಗಿಂತ ಇನ್ನೊಂದು ಬೈಕ್ ಬಂದಿದೆ, ಅದೇ ತಗೋಬೋದಲ್ವಾ, ಅದು ಭಾಳ ಚೆನ್ನಾಗಿದೆ ಅಂತ. ಅರ್ಥ ಮಾಡ್ಕೊಳ್ಳಿ. ನೀವು ಇವಾಗ ಒಂದು ಬೈಕ್ ತಗೋಬೇಕಂದಾಗ ನೀವು ಯಾರಿಗೋ ಒಂದು ಫಸ್ಟ್ ಹೇಳ್ತೀರಾ. ಒಂದು ಮೊಬೈಲ್ ತಗೊಳ್ಳುವಾಗಲೂ ನೀವು ಒಬ್ರಿಗೆ ಹೇಳ್ತೀರಾ, ನಾಳೆ ನಾನೊಂದು ಸ್ಯಾಮ್ಸಂಗ್ ಫೋನ್ ತಗೊಳ್ಳೋಣ ಅಂತಿದ್ದೀನಿ, ಈ ಮಾಡೆಲ್ ಅಂತ. ಆವಾಗ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮದು ಬೇರೆ ಯಾರೇ ಆಗಿರ್ಬೋದು, ಅವ್ರು ಹೇಳೋದು ಒಂದೇ, ಅದಕ್ಕಿಂತ ಒಪ್ಪೋದು ಭಾಳ ಚೆನ್ನಾಗಿದೆ. ನೀವು ಒಂದು ಹೋಟ್ಲಿಗೆ ಊಟಕ್ಕೆ ಹೋಗ್ತೀನಿ ಅಂತ ಹೇಳಿದರೆ, ಆ ಹೋಟ್ಲಿಗಿಂತ ಅಲ್ಲೊಂದು ಹೋಟ್ಲಿದೆ, ಅದು ಭಾಳ ಚೆನ್ನಾಗಿದೆ. ನೀವೊಂದು ಫಿಲ್ಮ್ ನೋಡ್ತೀನಿ ಅಂತ ಹೋದಾಗ ಆ ಫಿಲ್ಮ್ಗಿಂತ ಈ ಫಿಲ್ಮ್ ತುಂಬ ಚೆನ್ನಾಗಿದೆ. ಈ ಥರ ನೀವು ಏನೇ ಕೆಲಸ ಮಾಡೋಕ್ಕೆ ಹೋಗುವಾಗಲೂ ನೀವು ಒಬ್ರಿಗೆ ಹೇಳಿದರೆ ಅವ್ರು ನಿಮಗೆ ಕೊಡೋ ಸಲಹೆ ಮೊದಲನೇದಾಗಿ ಇದೆ, ಅಂದರೆ ನೀವು ಇದನ್ನು ಮಾಡಬೇಡಿ, ನೀವು ಬೇರೆ ತಗೊಳ್ಳಿ ಅಂತ. ಅಂದರೆ ನಾನು ಹೇಳಿದ್ದನ್ನು ನೀವು ಕೇಳಬೇಕು ಅನ್ನೋ ಉದ್ದೇಶದಿಂದ ಅವರು ಇದನ್ನು ನಿಮಗೆ ಹೇಳ್ತಾರೆ. ಪ್ರತಿಯೊಬ್ಬ ಮನುಷ್ಯನ ಜೊತೆ ಇದು ನಡೆಯೋದೆ. ಅದಕ್ಕಾಗಿ ನಾನು ಏನು ಉದಾಹರಣೆ ಕೊಡ್ತಾ ಇದ್ದೀನಿ ಅಂತ ಹೇಳಿದರೆ, ನಾವು ನಮಗೇನು ಬೇಕು
ಅದನ್ನು ನಾವು ಇನ್ನೊಬ್ಬನಿಗೆ ಹೇಳ್ದಲೆ ಮಾಡಿಬಿಡಬೇಕು. ಆವಾಗಲೇ ಅದು ನಮ್ಮ ಮನಸ್ಸಿಗೆ ತೃಪ್ತಿ ಕೊಡೋದು. ನೀವು ಅವನೊಂದು ಹೇಳ್ತಾನೆ, ಇವನೊಂದು ಹೇಳ್ತಾನೆ, ಬೇರೆಯವನೊಬ್ಬ ಹೇಳ್ತಾನೆ, ಇದನ್ನೆಲ್ಲ ಯೋಚನೆ ಮಾಡಿದಾಗ ನೀವು ಡೈವರ್ಟ್ ಆಗ್ತೀರಾ. ನಾನು ಇದನ್ನೇ ತಗೋಬೇಕಂತಿದ್ದೆ, ಇವಾಗ ನಾನು ಏನು ಮಾಡೋದು? ನೀವು ಆವಾಗ ಏನು ತಗೋಬೇಕಂತ ಇತ್ತು ಅದನ್ನು ತಗೊಳ್ಳೋಕ್ಕೆ 100 ಸರಿ ಯೋಚನೆ ಮಾಡ್ತೀರಾ. ತಗೊಳ್ಳಾ ಬೇಡವಾ. ಆವಾಗ ನೀವು ಯಾವುದೋ ಒಂದು ನಿಮಗೆ ಇಷ್ಟವಾಗಿದ್ದು ತಗೋಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಹೇಳಿದ್ನ ಅದನ್ನು ಬೇಕಾದರೂ ತಗೋಬೋದು. ತಗೊಂಡ ಮೇಲೆ ನೀವು ಸ್ಯಾಮ್ಸಂಗ್ ಫೋನ್ ತಗೊಂಡಿರ್ತೀರ, 1 ತಿಂಗಳಾದ ಮೇಲೆ ಅದು ಹಾಳಾಗುತ್ತೆ. ಆವಾಗ ಯಾರೋ ಹೇಳಿರ್ತಾನೆ ಸ್ಯಾಮ್ಸಂಗ್ ಬೇಡ, ನೀನು ಒಪ್ಪೋ ತಗೋ ಅಂತ. ಅದೇ ವ್ಯಕ್ತಿ ನಿಮಗೆ ಏನು ಹೇಳ್ತಾನೆ ಅಂದರೆ, ನಾನು ನಿನಗೆ ಅವತ್ತೇ ಹೇಳಿದ್ದೆ ನೀನು ಒಪ್ಪೋ ತಗೋ ಅಂತ, ನೀನು ಸ್ಯಾಮ್ಸಂಗ್ ತೊಗೊಂಡಿದ್ಯಾ ಅಂತಾನೆ. ಅದೇ ನೀವೊಂದು ಸ್ಕೂಟಿಯೇ ತಗೊಂಡಿರ್ತಾ ಇದ್ದಿದ್ರೆ, ಅದು ಹಾಳಾದಾಗ, ಅಕಸ್ಮಾತ್ ಅದು ಆಕ್ಸಿಡೆಂಟ್ ಆದಾಗ, ಏನೋ ಒಂದು ಅದರಲ್ಲಿ ಸಮಸ್ಯೆ ಬಂದಾಗ, ನಿಮಗೆ ಯಾರು ಆ ಬೈಕ್ ತಗೋ ಅಂತ ಹೇಳಿರ್ತಾನೆ, ಅವನು ಬಂದು ನಿನಗೆ ನಾನು ಅವತ್ತೇ ಹೇಳಿದ್ದೆ ನೀನು ಇದನ್ನು ತಗೋಬೇಡ ಅಂತ, ನೀನು ತಗೊಳ್ಳಿಲ್ಲ, ನೀನು ಅದನ್ನು ತಗೊಂಡಿರ್ತಾ ಇದ್ರೆ ಚೆನ್ನಾಗಿರೋದು, ಇದನ್ನು ಬಂದು ಹೇಳ್ತಾನೆ. ಅದಕ್ಕಾಗಿ ನಾವು ನಮ್ಮ ಮನಸ್ಸಿಗೆ ಏನೆಲ್ಲ ಆಗುತ್ತೆ ನಾವು ಅದನ್ನೇ ಮಾಡಬೇಕು. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ನಾನು ಉದ್ದ ಕೂದಲು ಬಿಟ್ಟಿದ್ದೀನಿ ಅಂದರೆ ನಮ್ಮವರಿಗೂ ಪ್ರಾಬ್ಲಮ್ ಆಗುತ್ತೆ. ನಾವು ಯಾಕೆ ಬಿಡ್ತೀವಿ ಅದು ನಮಗೆ ಸಂಬಂಧಪಟ್ಟಿದ್ದು. ಆವಾಗ ನಾವು ಅವ್ರೇನು ಹೇಳ್ತಾರೆ, ಅವರಿಗೆ ಇದರಿಂದ ಏನು ತೊಂದರೆ ಆಗ್ತಿದೆ ಅದನ್ನು ನಾವು ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು. ಇದನ್ನು ನಾನು ಯಾಕೆ ಉದಾಹರಣೆಗಾಗಿ ಕೊಟ್ಟೆ ಅಂತ ಹೇಳಿದರೆ, ಇದು ಸೌಜನ್ಯಕ್ಕಾಗಿ. ಅಂದರೆ ನಾನಿವಾಗ ಸೌಜನ್ಯಕ್ಕಾಗಿ ಮಾತಾಡ್ತಿದ್ದೀನಿ ಅಂದಾಗ ನನ್ನ ಜೊತೆ ಇರೋರಲ್ಲಿ ಭಾಳಷ್ಟು ಜನಕ್ಕೆ ಅದು ಸರಿ ಕಾಣಿಸಲ್ಲ. ಯಾಕಂತ ಹೇಳಿದರೆ, ಅದಕ್ಕೆ ಉದಾಹರಣೆ ಕೊಟ್ಟಿದ್ದು ನಾನು. ಅರ್ಥ ಮಾಡ್ಕೊಳ್ಳಿ, ನಾನು ಸೌಜನ್ಯಕ್ಕಾಗಿ ಮಾತಾಡಿದಾಗ ನನ್ನ ಸ್ನೇಹಿತರಿಗಾಗಲ್ಲ. ನಾವು ಮಾಡಿದ ವಿಡಿಯೋನ ಅವ್ರಿಗೆ ಕಳಿಸಿದ್ರೂ ಅವ್ರು ಅದನ್ನು ಕ್ಲಿಕ್ ಮಾಡಿ ಕೂಡ ನೋಡಲ್ಲ. ಇದು ಯಾಕಂತ ನಾನು ಹೇಳ್ತೀನಿ, ಅದಕ್ಕೆ ಉದಾಹರಣೆ ಕೊಟ್ಟಿದ್ದು. ನಾವು ಮಾಡೋ ವಿಡಿಯೋನ ಕೂಡ ಅವರು ನೋಡೇ ಇರಲ್ಲ. ಅವ್ರು ನೋಡ್ಬೇಕಂತ ನಾನು ಹೇಳ್ತಿರೋದಲ್ಲ, ನೀವು ನೋಡಬಾರ್ದು. ಬೇಕಾದರೆ ಅದರಿಂದ ಏನು ತೊಂದರೆ ಇಲ್ಲ, ನೀವು ನೋಡಲಿಲ್ಲ ಅಂದರೆ ನಮಗೇನು ಬೇಜಾರಿಲ್ಲ. ಆದರೆ ಯಾರೆಲ್ಲ ನನ್ನ ಸ್ನೇಹಿತರು ನೋಡ್ತಾ ಇದ್ದೀರಾ, ನಿಮಗೆ ನಾನು ಹೇಳ್ತಿರೋದು ಏನಂತ ಹೇಳಿದರೆ, ಸೌಜನ್ಯ ಬಗ್ಗೆ ನಾನು ಮಾತಾಡುವಾಗಲೂ ನನ್ನ ಜೊತೆ ಇದ್ದವರಿಗೆ ಅದು ಇಷ್ಟ ಆಗಲ್ಲ, ನನ್ನ ಸ್ನೇಹಿತರಿಗೆ ಇಷ್ಟ ಆಗಲ್ಲ, ನನ್ನ ಗುರ್ತದವರಿಗೆ ಇಷ್ಟ ಆಗಲ್ಲ. ಹಾಗೆ ಯಾರಿಗೆ ಇಷ್ಟ ಆಗಲ್ಲ ಅವರು ಏನಾದರೂ ಒಂದು ವಿಷಯದಲ್ಲಿ ನಮ್ಮ ಜೊತೆ ರಿಯಾಕ್ಟ್ ಮಾಡ್ತಾರೆ, ನಾವು ಮಾಡ್ತಿರೋದು ಸರಿ ಅಲ್ಲ ಅಂತ. ಅದರಿಂದ ಉದಾಹರಣೆಗೆ ನಾನು ಮಾಲೆ ಹಾಕಬೇಕಾಗಿದ್ದ ಶಿಬಿರದವರೇ ನೀವು ಧರ್ಮಸ್ಥಳದವ್ರ ಬಗ್ಗೆ ಮಾತಾಡ್ತೀರಾ, ನೀವು ಸೌಜನ್ಯ ಬಗ್ಗೆ ಮಾತಾಡ್ತೀರಾ, ಅದರಿಂದ ನೀವು ಇಲ್ಲಿ ಮಾಲೆ ಹಾಕಬಾರ್ದು ಅಂದರು. ಇದೊಂದು ಉದಾಹರಣೆಗಾಗಿ ನಾನು ಈ ಮಾತನ್ನು ನಿಮಗೆ ಅರ್ಥ ಆಗಬೇಕಂತ ಹೇಳ್ತಿರೋದು. ನಮ್ಮ ಜೀವನದಲ್ಲೂ ಅಷ್ಟೇ, ನಾವು ಏನೇ ಕೆಲಸ ಮಾಡುವಾಗಲೂ ನಮ್ಮ ಜೊತೆ ಇರೋರಿಗೆ ನಾವು ಮಾಡೋದನ್ನ ಅವರಿಗೆ ನೋಡೋಕ್ಕಾಗಲ್ಲ. ಅದರಿಂದ ನಮಗೇನು ಸರಿ ಅನ್ನಿಸ್ತಾ ಇದೆ, ನಾವು ತಪ್ಪು ದಾರಿಲಿ ಹೋಗ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಿದೆ. ಹಾಗಾಗಿ ನಾವು ಇಂಥವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಇದು ನಾನು ಕೊಟ್ಟ 2ನೇ ಉದಾಹರಣೆ. ಇವತ್ತಿನ ದಿವಸ ಅನ್ಯಾಯವಾಗಿ ಸೌಜನ್ಯ ವಿರುದ್ಧ ಮಾತಾಡೋರು ಭಾಳಷ್ಟು ಜನ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾವೊಬ್ಬನ ನೋಡ್ತಾ ಇದ್ದೀವಿ, ಅವನಿಗೆ ಪದೇ ಪದೇ ಚಪ್ಪಲಿಲೇ ಬೀಳ್ತಾ ಇದೆ. ಅವ್ರ ಮನೆಯವರಿಗೆ ಎಷ್ಟು ಅವನಿಂದ ಹಿಂಸೆ ಆಗಿರ್ಬೋದು, ಅವ್ರ ಮನೆಯವ್ರದ್ದು, ಅವ್ರ ಸಂಸಾರದ್ದು ಎಲ್ಲ ಅವನು ಮರ್ಯಾದೆ ಕಳೆದುಬಿಟ್ಟ. ಅವನ್ನ ಕರೆಸೋರ್ದು ಮರ್ಯಾದಿನ ಕೂಡ ಅವನು ಕಳಿತಾನೆ. ಅವನು ಕಂಡಲ್ಲಿ ಜನ ಅವನಿಗೆ ಉಗೀತಾ ಇದ್ದಾರೆ. ಹಾಗಾದರೆ ಅನ್ಯಾಯವಾಗಿ ಸೌಜನ್ಯ ವಿರುದ್ಧ ನಿಂತು ಏನೆಲ್ಲ ಸೌಜನ್ಯಕ್ಕಾಗಿ ಹೋರಾಟ ಮಾಡೋರಿಗೆ ಬಾಯಿಗೆ ಬಂದಂಗೆ ಬೈತಾ ಇದ್ದ, ಅವ್ರ ಮನೆಯವ್ರಿಗೆ ಬೈತಾ ಇದ್ದ, ಅವ್ರ ಮಕ್ಕಳಿಗೆ ಬೈತಾ ಇದ್ದ, ಅವ್ರ ಹೆಂಡತಿ ಮಕ್ಕಳಿಗೆ ಬೈತಾ ಇದ್ದ, ಏನೆಲ್ಲ ಹೇಳೋಕೆ ಶುರು ಮಾಡಿದ್ದ. ಅದ್ರ ಮೇಲೆ ಆ ದೇವರು ಅವನಿಗೆ ರಕ್ಷಣೆ ಮಾಡ್ತಾ ಹೋಗಬೇಕು. ಇವನು ನಾನು ಧರ್ಮ ರಕ್ಷಣೆ ಮಾಡ್ತೇನೆ ಅಂತ ಮುಂದೆ ಬಂದಾಗ ಆ ದೇವರು ಅವನ್ನ ರಕ್ಷಣೆ ಮಾಡಬೇಕು. ಅವನ ಜೊತೆ ಪದೇ ಪದೇ ಅವನಿಗೆ ದೇವರು ಏನು ಶಿಕ್ಷೆ ಕೊಡ್ತಾ ಇದ್ದಾನಂತ ಹೇಳಿದರೆ, ಅವನು ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸೋದನ್ನು ತಪ್ಪಿಸ್ತಾ ಇದ್ದಾನೆ.
ಅದಕ್ಕಾಗಿ ಅವನಿಗೆ ಇಷ್ಟೊಂದು ಹಿಂಸೆ ಕೊಡ್ತಾ ಇದ್ದಾರೆ. ಇನ್ನೂ ಭಾಳಷ್ಟು ಆಗೋದಿದೆ, ಅದನ್ನು ನಮಗೆ ನೋಡಬೇಕು ನಾವು. ನಾನು ಮೊನ್ನೆನೇ ಒಬ್ರಿಗೆ ಹೇಳಿದೆ, ಅಂಥವ್ರು ಬೇಗ ಸಾಯಬಾರ್ದು. ಯಾರು ಸೌಜನ್ಯನ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ಅವರು ಬೇಗ ಸಾಯಬಾರ್ದು. 80 ವರ್ಷ ಆಗಿರೋರು ಸಾಯಬಾರ್ದು, ಬೇಕಾದರೆ 90 ವರ್ಷ ಆಗಿರೋರು ಸಾಯಬಾರ್ದು. ಅವರು ಜೀವಂತವಾಗಿ ಇರಬೇಕು. ಎಷ್ಟರವರೆಗೆ ಆ ಅತ್ಯಾಚಾರಿಗಳು ಯಾರು ಅನ್ನೋದು ಗೊತ್ತಾಗಲ್ಲ ಅಷ್ಟರವರೆಗೆ ಅವ್ರು ಜೀವಂತವಾಗಿರಬೇಕು. ಅದ್ರ ಮೇಲೆ ಅವರಿಗೆ ಆ ದೇವರು ಕೊಡೋ ಶಿಕ್ಷೆ ಇದೆಯಲ್ಲ, ಅದು ಈ ಭೂಮಿ ಮೇಲೆ ಇಷ್ಟರವರೆಗೆ ಯಾರಿಗೂ ಆಗಿರಬಾರ್ದು. ಅದಕ್ಕಿಂತ ಹೆಚ್ಚಾಗಿ ದೊಡ್ಡ ಮಟ್ಟಿಗೆ ಅವರಿಗೆ ದೇವರು ಶಿಕ್ಷೆ ಕೊಡ್ತಾನೆ ಅನ್ನೋ ನಂಬಿಕೆ ನನಗಿದೆ. ಅದಕ್ಕಾಗಿ ನಾನು ಮೊನ್ನೊಬ್ರಿಗೆ ಹೇಳಿದೆ, ಅವರು ಯಾವತ್ತೂ ಬೇಗ ಸಾಯಬೇಕಂತ ಎಲ್ಲೂ ನೀವು ಪ್ರಾರ್ಥನೆ ಮಾಡಬೇಡಿ. ಅವರು ಜೀವಂತವಾಗಿ ಇರಲಿ, ಅವರಿಗೆ ಅವಮಾನ ಆಗೋದನ್ನು ನಾವು ನೋಡಬೇಕು, ಅವ್ರು ಅನುಭವಿಸೋ ನೋವನ್ನು ನಾವು ನೋಡಬೇಕು. ಅವ್ರ ಮಕ್ಕಳು ಯಾರ ಜೊತೆನೂ ಓಡೋಗ್ತಾರೆ, ಯಾರು ಅವ್ರ ಮಕ್ಕಳನ್ನ ಇದೇ ಥರ ಅತ್ಯಾಚಾರ ಮಾಡ್ತಾರೆ ಅದನ್ನು ನಾವು ನೋಡಬೇಕು. ಅವ್ರ ಹೆಂಡತಿ ಮಕ್ಕಳ ಮೇಲೆ ಯಾರೋ ಬಂದು ಏನೋ ಮಾಡ್ತಾರೆ, ಗ್ಯಾಂಗ್ ರೇಪ್ ಮಾಡ್ತಾರೆ, ಆ ದಿನವೂ ಹತ್ರ ಬರಬೇಕು, ಅದನ್ನು ನಾವು ನೋಡಬೇಕು. ನಾವು ಮಜಾ ತಗೋಬೇಕು. ಇದೇ ಥರ ಆ ಖುಷಿನ ನಾವು, ಆ ಸಂಭ್ರಮನ ನಾವು ಮಾಡಬೇಕು. ಅದಕ್ಕೆ ನೀವು ಯಾವತ್ತೂ ಅವ್ರು ಬೇಗ ಸಾಯ್ಬೇಕಂತ ಹೇಳಬಾರ್ದು, ಅವ್ರು ಸಾಯ್ಬೇಕಂತ ಯೋಚನೆ ಮಾಡಬಾರ್ದು. ಅವ್ರು ಜೀವಂತವಾಗಿ ಇರಲಿ, ಏನೆಲ್ಲ ಆಗುತ್ತೆ ಅದನ್ನೆಲ್ಲ ಅವ್ರು ನೋಡ್ಕೋಬೇಕು. ಅವ್ರ ತಲೆಯಲ್ಲಿ ನಾನು ಸುಸೈಡ್ ಮಾಡಿ ಸಾಯಬೇಕು, ನನಗಿಷ್ಟು ಅವಮಾನ ಆಗ್ತಿದೆ ಅಂಥದ್ದು ಕೂಡ ದೇವರು ಅವ್ರ ತಲೆಗೆ ಕೊಡಬಾರ್ದು. ಯಾಕಂತ ಹೇಳಿದರೆ ಇವಾಗ ಅವ್ರಿಗೆ ಗೊತ್ತಾಗಿದೆ, ನಾನೇನಾದರೆ ಸತ್ತು ಬಿಟ್ಟರೆ ಏನು ರಗಳೆ ಇಲ್ವಲ್ಲ ಅಂತ. ಹಾಗಾಗಿ ಅದನ್ನು ಕೂಡ ನಾವು ಯೋಚನೆ ಮಾಡಬಾರ್ದು. ದೇವರು ಅದಕ್ಕೊಂದು ಶಕ್ತಿ ಕೊಡಬೇಕು. ಅವ್ರು ಸಾಯಬಾರ್ದು, ಅವರು ಜೀವಂತವಾಗಿರಬೇಕು. ಇನ್ನೂ ಅವ್ರಿಗೆ ಏನೆಲ್ಲ ಅವಮಾನ ಆಗುತ್ತೆ ಅದನ್ನು ಅವ್ರು ನೋಡಬೇಕು. ಅವರ ಅವಮಾನನ ನೋಡಿದಾಗ ನಮ್ಮೆಲ್ರಿಗೂ ಒಂಥರ ಖುಷಿಯಾಗುತ್ತೆ. ಇವರು ಮಾಡಿರೋ ಅನ್ಯಾಯ, ಇವರು ಮಾಡಿರೋ ಹತ್ಯೆ, ಇವರು ಮಾಡಿರೋ ಅತ್ಯಾಚಾರ, ಇದನ್ನೆಲ್ಲ ಅಣ್ಣಪ್ಪ ಸ್ವಾಮಿ ಮುಂದೆ ಇಡಬೇಕು. ಆ ಮಂಜುನಾಥ ಸ್ವಾಮಿ ತಂದು ನಮಗೆಲ್ರಿಗೂ ತೋರಿಸ್ಬೇಕು. ಆ ದಿನ ಹತ್ರ ಬರಬೇಕು. ಅದಕ್ಕಾಗಿ ನಾವು ಪ್ರಾರ್ಥನೆ ಮಾಡಬೇಕು. ನಾನು ಸೌಜನ್ಯಗೋಸ್ಕರ ಈ ವರ್ಷ ಮಾಲೆ ಹಾಕ್ಕೊಂಡು ಶಬರಿಮಲೆಗೆ ಹೋಗ್ತೀನಿ ಅಂತ ಹೇಳಿದ್ದು ಯಾಕಂತ ಹೇಳಿದರೆ, ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿಯವರು ಸುಮ್ಮನಿದ್ದಾರೆ ಅಂತಲ್ಲ, ಅವ್ರ ಹತ್ರ ಶಕ್ತಿ ಇಲ್ಲ ಅಂತಲ್ಲ, ಅಲ್ಲಿ ದೇವರು ಇಲ್ಲ ಅಂತಲ್ಲ. ಅವ್ರು 12 ವರ್ಷ ಸುಮ್ಮನೆ ಇದ್ದಿದ್ದು ಯಾಕಂತ ಹೇಳಿದರೆ, 12 ವರ್ಷ ಆಗೋವರೆಗೆ ಅವ್ರು ಕಾದಿದ್ದು. ನಾನು ಅಯ್ಯಪ್ಪ ಸ್ವಾಮಿ ಹತ್ರ ಯಾಕೆ ಹೋಗಬೇಕು, ನಾನು ಅಯ್ಯಪ್ಪ ಸ್ವಾಮಿ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ ಅಂತ ಹೇಳಿದೆ. ಅದು ಯಾಕಂತ ಹೇಳಿದರೆ ಅದಕ್ಕೂ ಒಂದು ಕಾರಣ ಇದೆ. ನಾನು ಆವಾಗಲೇ ಅಂದೆ, ಅಂದರೆ ನಿಮಗೆ ಒಬ್ಬನಿಗೆ ಆಂಜನೇಯ ದೇವರ ಮೇಲೆ ವಿಶ್ವಾಸ ಇರುತ್ತೆ, ಒಬ್ಬನಿಗೆ ಮಂಜುನಾಥನ ಮೇಲೆ ಇರುತ್ತೆ, ಒಬ್ಬನಿಗೆ ಅಣ್ಣಪ್ಪ ಸ್ವಾಮಿ ಮೇಲೆ ಇರುತ್ತೆ, ಇನ್ನೊಬ್ಬನಿಗೆ ಅಯ್ಯಪ್ಪ ಸ್ವಾಮಿ ಮೇಲೆ ಇರುತ್ತೆ, ಇನ್ನೊಬ್ಬನಿಗೆ ಕಟಿಲೇಶ್ವರಿ ಮೇಲೆ ಇರುತ್ತೆ, ಇನ್ನೊಬ್ಬನಿಗೆ ಸುಬ್ರಹ್ಮಣ್ಯನ ಮೇಲೆ ಇರುತ್ತೆ, ಇನ್ನೊಬ್ಬನಿಗೆ ಅನ್ನಪೂರ್ಣೇಶ್ವರಿ ಮೇಲೆ ಇರುತ್ತೆ, ಇನ್ನೊಂದು ಪೊಳಲಿ ರಾಜೇಶ್ವರಿ ಮೇಲೆ ಇರುತ್ತೆ. ಈ ಥರ ಪ್ರತಿಯೊಬ್ಬ ಮನುಷ್ಯನಿಗೂ ಬೇರೆ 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 ದೇವ್ರ ಮೇಲೆ ವಿಶ್ವಾಸ ಇರುತ್ತೆ. ಅವನು ಇಟ್ಟಿರೋ ವಿಶ್ವಾಸ ಅದು ಸರಿಯೇ. ಅದು ನಾವು ಎಲ್ಲ ದೇವ್ರ ಹತ್ರನೂ ಹೋಗಿ ನಾವು ಎಲ್ಲ ದೇವ್ರ ಹತ್ರನೂ ನಾವು ಈ ಪ್ರಾರ್ಥನೆ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದರೆ ನಮ್ಮ ಧರ್ಮದಲ್ಲಿ ಸಾವಿರಾರು ದೇವರಿದ್ದಾರೆ. ಹಾಗಾಗಿ ನಾವು ಯಾರ ಮೇಲೆ ನಾವು ಯಾವ ದೇವ್ರನ್ನ ಹೆಚ್ಚು ನಂಬ್ಕೊಂಡು ಬಂದಿದ್ದೀವಿ ಅವ್ರ ಹತ್ರ ನಾವು ಪ್ರಾರ್ಥನೆ ಮಾಡೋದು, ಇದರಲ್ಲಿ ಏನು ತಪ್ಪಿಲ್ಲ. ಇದರ ಅರ್ಥ ಅಣ್ಣಪ್ಪ ಸ್ವಾಮಿ ಹತ್ರ ಮಂಜುನಾಥ ಸ್ವಾಮಿ ಹತ್ರ ಶಕ್ತಿ ಇಲ್ಲ, ಅವ್ರ ಹತ್ರ ಏನು ಮಾಡೋಕ್ಕಾಗಲ್ಲ ಅಂತಲ್ಲ. ಈಗಲೂ ಸಾವಿರಾರು ಜನ ಮಂಜುನಾಥ ಸ್ವಾಮಿ ಹತ್ರ ಹೋಗ್ತಾರೆ, ಸಾವಿರಾರು ಜನ ಅಣ್ಣಪ್ಪ ಸ್ವಾಮಿ ಹತ್ರ ಹೋಗ್ತಾರೆ. ಯಾಕಂತ ಹೇಳಿದರೆ ಅವರಿಗೆ ಅವ್ರ ಮೇಲೆ ವಿಶ್ವಾಸ ಇದೆ, ಅವರು ಅದನ್ನು ನಂಬ್ಕೊಂಡು ಬಂದಿದ್ದಾರೆ. ನಾವು ಕೇಳೋದೇನಂತ ಹೇಳಿದರೆ, ಇಷ್ಟು ವರ್ಷ ಆದ್ರೂ ಸೌಜನ್ಯಕ್ಕೆ ನ್ಯಾಯ ಕೊಡಿಸಲಿಲ್ಲ. ಆ ಜಾಗದಲ್ಲಿ, ಅಂದರೆ ಆ ಜಾಗದಲ್ಲಿ ಮುಖ್ಯವಾಗಿ ಇರೋ ದೇವರುಗಳು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯವರು. ಹಾಗಾಗಿ ನೀವಿರೋ ಜಾಗದಲ್ಲಿ ಇಷ್ಟು ವರ್ಷ ಆದರೂ ನ್ಯಾಯ ಸಿಗಲಿಲ್ವಲ್ಲ ಅನ್ನೋ ನೋವು ಅಷ್ಟೇ. ಯಾರಿಗೆ? ಸೌಜನ್ಯಕ್ಕಾಗಿ ಹೋರಾಟ ಮಾಡೋರಿಗೆ. ಯಾರಿಗೆ ಆ ನೋವಿಲ್ಲ, ಯಾರು ಸೌಜನ್ಯ ಬಗ್ಗೆ ಯೋಚನೆ ಮಾಡಲ್ಲ, ನಿಮ್ಗೆಲ್ರಿಗೂ ನಾವು ಈ ದೇವರ ಹೆಸರು ಹೇಳ್ದಾಗಲೇ ನಿಮಗೆ ಉರಿಯಾಗುತ್ತೆ. ಅದು ಸರಿ ನಿಮ್ಮ ಜಾಗದಲ್ಲಿ. ಆದರೆ ನೀವೊಂದು ಸರಿ ಯೋಚನೆ ಮಾಡಿ ನೋಡಿ, ನೀವು ಯಾರನ್ನು ನಂಬಬೇಕು, ನೀವು ಯಾರನ್ನು ನಂಬಿದ್ದೀರಾ, ಇದು ನೀವು ಮೊದಲು ಕಲ್ತ್ಕೋಬೇಕು. ಅದಕ್ಕಂತ ನಾನು ಹೇಳಿದೆ, ಈ ಉದಾಹರಣೆ ಕೊಟ್ಟಿದ್ದು ನಾನು ಅದಕ್ಕಂತ. ಈಗ ನಾವು 3ನೇ ಉದಾಹರಣೆಗೆ ಹೋಗೋಣ. ಏನಂತ ಹೇಳಿದರೆ, ನಾವು ಇವಾಗ ಮನೆಗೆ
1 ಕೆ ಜಿ ನೀರುಳ್ಳಿ ತರ್ತೀವಿ, 1 ಕೆ ಜಿ ಬೆಳ್ಳುಳ್ಳಿ ತರ್ತೀವಿ. ಸಣ್ಣ ಸಣ್ಣ ವಸ್ತು ಬಗ್ಗೆ ನಾನು ಉದಾಹರಣೆ ಕೊಡ್ತಾ ಇದ್ದೀನಿ. ಹೀಗೆ ನಮ್ಮ ಮನೆಗೆ ನಾವು ಸೀತಾಫಲ ತೊಗೊಂಡು ಬರ್ತೀವಿ ಫ್ರೂಟ್ಸಲ್ಲಿ. ಇದನ್ನು ನಾವು ಕಟ್ ಮಾಡಿ ತಿನ್ನೋ ಕೂತಾಗ, ಇವಾಗ ಸೀತಾಫಲ ಒಳಗಡೆ ನಾವೇನಿರುತ್ತೆ ಆ ಒಂದು ಫ್ರೂಟ್ಸ್ನ ತಿನ್ನೋಕೆ ನಾವು ತುಂಬ ಕಷ್ಟಪಡ್ತೀವಿ. ಅಂದರೆ ಒಳಗಿರೋ ಬೀಜದ ಮೇಲೆ ಇರೋ ಆ ಸ್ವೀಟ್ ಏನಿದೆ ಅದು ಹೋಗೋವರೆಗೆ ಅದನ್ನು ನಾವು ತುಳುವಲ್ಲಿ ಹೇಳ್ತಾರೆ ಜುಮ್ಮೋಂದಿಪ್ಪುನ ಅಂತ. ಈ ಥರ ನಾವು ಕನ್ನಡದಲ್ಲಿ ಚೀಪೋದು ಅಂತ ಹೇಳ್ತಾರೆ. ಇದನ್ನು ನಾವು ಮಾಡಿ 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 ಕೊನೆಗೆ ಆ ಬೀಜನ ಹೊರಗೆ ತೆಗಿತೀವಿ. ಆವಾಗ ಅದು ಕಪ್ಪು ಇರುತ್ತೆ. ಅದನ್ನು ನಾವು ಎಸೆಯುವಾಗ ಒಂದ್ಸರಿ ನೋಡ್ತೀವಿ ಅದರಲ್ಲಿ ಉಳ್ಕೊಂಡಿದೆಯಾ ಅಂತ. ಈ ಉದಾಹರಣೆ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ನೀವು ಕರೆಕ್ಟಾಗಿ ಯೋಚನೆ ಮಾಡಿ. ಮನೆಗೆ ನಾವು ಬೆಳ್ಳುಳ್ಳಿ ತಂದಿರ್ತೀವಿ. ಆ ಬೆಳ್ಳುಳ್ಳಿನ ನಾವು ಗುದ್ದುವಾಗ ಒಂದು ಬೆಳ್ಳುಳ್ಳಿ ಕೂಡ ನಾವು ಬಿಸಾಕೋಕೆ ನೋಡಲ್ಲ. ಯಾಕಂತ ಹೇಳಿದರೆ ನಾವು ಹಣ ಕೊಟ್ಟು ಅದನ್ನು ಮನೆಗೆ ತಂದಿದ್ದೀವಿ. ಸೀತಾಫಲ 150 ರೂಪಾಯಿ kg. ಆವಾಗ ಅದರೊಳಗಡೆ ಒಂದು ಚೂರು ವೇಸ್ಟ್ ಆಗಬಾರ್ದು. ಅದರ ಒಳಗಿರೋ ಸಿಪ್ಪೆ ಮಧ್ಯದಲ್ಲಿರೋದನ್ನು ನಾವು ಹೇಗೆ ನಕ್ಕು ಬಿಟ್ಟು ಅದನ್ನು ಬಿಸಾಕೋಕೆ ಹೋಗ್ತೀವಿ. ಉಳಿದಿದ್ರೆ ಅದನ್ನು ನಕ್ತೀವಿ. ಬೆಳ್ಳುಳ್ಳಿಲೂ ಅಷ್ಟೇ, ಒಂದು ಸಣ್ಣ ಹೆಸರು ಕೂಡ ನಾವು ಬಿಸಾಕಲ್ಲ. ನೀರುಳ್ಳಿ ಅಷ್ಟೇ, ಕೆಲವರು ನೀರುಳ್ಳಿ ಮೇಲ್ಗಡೆ ಇರೋ ಆ ಸ್ಕಿನ್ನನ್ನು ತೆಗಿಯೋಕ್ಕೆ ಕೂತ್ಕೊಂಡು ಮೆಲ್ಲ ತೆಗಿತಾರೆ. ಅಂದರೆ ನೀರುಳ್ಳಿಗೆ kg 100 ರೂಪಾಯಿ ಆದರೆ ಭಾಳ ಜಾಗ್ರತೆಯಿಂದ ಅದನ್ನು ತೆಗಿತಾರೆ. ಅದಕ್ಕೆ ರೇಟ್ ಕಮ್ಮಿ ಆದಾಗ ಅರ್ಧ ನೀರುಳ್ಳಿ ಬಿಸಾಕ್ಬಿಡ್ತಾರೆ. ಯಾಕಂತ ಹೇಳಿದರೆ ಅವ್ರು ಕೊಟ್ಟಿರೋ ಹಣ 100 ರೂಪಾಯಿ ಆಗಿರೋದ್ರಿಂದ ಅವ್ರ ಮನೆಗೆ ತಂದಾಗ ಎಲ್ಲೂ ಅದನ್ನು ವೇಸ್ಟ್ ಆಗೋಕ್ಕೆ ಬಿಡಲ್ಲ. ಯಾಕಂತ ಹೇಳಿದರೆ ನಮ್ಮ ದುಡ್ಡು, ನಾವು ಅದನ್ನು ಮನೆಗೆ ತಗೊಂಡು ಬಂದಿದ್ದು ಅಂತ. ಈ ಉದಾಹರಣೆ ಯಾಕಂತ ಹೇಳಿದರೆ, ನಾವು ನಮ್ಮ ಹಣದಿಂದ ನಾವು ಏನು ಬೇಕಾದ್ರೂ ಮನೆಗೆ ತರ್ತೀವಿ. ಅದು ಹಾಳಾಗುವಾಗ, ಅದನ್ನು ಬಿಸಾಕುವಾಗ ನಮ್ಮ ಮನಸ್ಸು ಕೇಳಲ್ಲ. ಅದೇ ಥರ ಆ ಸೌಜನ್ಯನ ಅವಳ ತಾಯಿ ಹೊಟ್ಟೆಯಲ್ಲಿ ಅವಳಿರುವಾಗ ಅವಳಿಗೋಸ್ಕರ ಯಾವ್ಯಾವ ಥರದ್ದು ಫ್ರೂಟ್ಸ್ ತಂದಿರ್ಬೋದು, ಏನೆಲ್ಲ ಆ ಮಗು ಹೊಟ್ಟೆಯಲ್ಲಿದೆ ಅನ್ನೋದಕ್ಕೋಸ್ಕರ ಏನೇನೋ ಇನ್ನು ಆ ತಾಯಿ ಆ ಮಗಳಿಗಾಗಿ, ಆ ಮಗಳು ಆರೋಗ್ಯವಾಗಿ ಇರಬೇಕು, ಅವಳು ಒಂದು ಸರಿ ನನ್ನ ಹೊಟ್ಟೆಯಿಂದ ಜನ್ಮ ತಗೋಬೇಕು ಅಂತ ಹೇಳಿಬಿಟ್ಟು ತುಂಬ ಪ್ರಯತ್ನ ಪಡ್ತಾಳೆ, ತುಂಬ ಕಷ್ಟಪಡ್ತಾಳೆ. 9 ತಿಂಗಳು ಸಾಕ್ತಾಳೆ. ಆಸ್ಪತ್ರೆ ಅಲ್ಲಿ ಇಲ್ಲಿ ದೇವ್ರ ಹತ್ರ ಇನ್ನೂ ಏನೆಲ್ಲ ಮಾಡ್ತಾಳೆ. ಕೊನೆಗೆ ಅವಳು ಜನ್ಮ ತಗೊಳ್ತಾಳೆ. ಜನ್ಮ ತಗೊಂಡಾಗ ಅವಳನ್ನ ಈ ತಾಯಿ ಸಾಕೋಕ್ಕೆ ಎಷ್ಟೊಂದು ಕಷ್ಟಪಟ್ಟಿರ್ಬೋದು, ನೋವು ಅನುಭವಿಸಿರ್ಬೋದು, ಎಷ್ಟೊಂದು ಕಷ್ಟಪಟ್ಟಿರ್ಬೋದು, ನೋವು ಅನುಭವಿಸಿರ್ಬೋದು. ಇದನ್ನೆಲ್ಲ ಮಾಡ್ಕೊಂಡು ಆ ತಾಯಿ ಅವಳನ್ನ ಒಂದು 16 ವರ್ಷ ಆಗೋವರೆಗೆ ಕಾಪಾಡ್ಕೊಂಡು ಬರ್ತಾಳೆ. ಅವಳು ಮನೆಗೆ ಲೇಟ್ ಬಂದರೆ ತಲೆ ಬಿಸಿ, ಅವಳು ಸ್ಕೂಲಿಗೆ ಹೋಗಿದ್ದಾಳೆ, ಏನು ಮಾಡ್ತಾ ಇದ್ದಾಳೆ, ಊಟ ಮಾಡಿದ್ದಾಳ ಇಲ್ವಾ ಅನ್ನೋದೊಂದು ಚಿಂತೆ. ಅವಳು ಬರೋಕ್ಕಿಂತ ಮುಂಚೆ ನಾನು ಏನಾದರೂ ಅವಳಿಗಾಗಿ ಮಾಡಿರಬೇಕು ಅನ್ನೋದೊಂದು ತಾಯಿ ಮೇಲಿರೋ ಪ್ರೀತಿ. ಇದನ್ನೆಲ್ಲ ಸೌಜನ್ಯ ತಾಯಿ ಮಾಡಿದ್ದಾಳೆ. ಪ್ರತಿಯೊಂದು ತಾಯಿನೂ ಮಾಡಿರ್ತಾಳೆ. ಇಲ್ಲಿ ಸೌಜನ್ಯ ತಾಯಿ ಕೂಡ ಮಾಡಿರ್ತಾಳೆ. ಹಾಗಾದರೆ ಆ ತಾಯಿಗೆ ಎಷ್ಟು ನೋವಾಗಿರ್ಬೋದು. ಯಾವತ್ತು ಅವಳ ಮಗಳು ಹತ್ಯೆ ಆದಳು, ಅವಳ ಮೇಲೆ ಅತ್ಯಾಚಾರ ಆಯಿತು ಅಂತ ಅವಳಿಗೆ ಗೊತ್ತಾದಾಗ ಅವಳಿಗೆ ಎಷ್ಟು ನೋವಾಗಿರ್ಬೋದು. ನಾವು ತಗೊಂಡು ಬರೋ ಒಂದು ನೀರುಳ್ಳಿ ಕೊಳ್ತಾಗ ನಮಗೆ ದುಃಖ ಆಗುತ್ತೆ. 100 ರೂಪಾಯಿ ಕೊಟ್ಟು ತಂದಿದ್ದೆ, ಹಾಳಾಯಿತು. 200 ರೂಪಾಯಿ kg ಬೆಳ್ಳುಳ್ಳಿ, ಒಂದು ಹೆಸರು ಕೂಡ ನಮಗೆ ಎಸೆಯೋಕ್ಕೆ ನಮಗೆ ದುಃಖ ಆಗುತ್ತೆ, ಕಷ್ಟ ಆಗುತ್ತೆ. ಯೋಚನೆ ಮಾಡುವಂಥ ವಿಷಯ, ನಾವು ತರೋ ವಸ್ತುನ ನಾವು ಹಾಳಾಗೋಕ್ಕೂ ಬಿಡಲ್ಲ, ಬಿಸಾಡೋಕ್ಕೂ ನಮಗೆ ಮನಸ್ಸು ಬರಲ್ಲ. ಅಂಥ ಟೈಮಲ್ಲಿ 9 ತಿಂಗಳು ಎತ್ತಿ 16 ವರ್ಷ ಸಾಕಿ ಅವಳಿಗೆ ವಿದ್ಯಾಭ್ಯಾಸ ಮಾಡಿಸಿ ಅವಳ ಮೇಲೆ ಇರೋ ಪ್ರೀತಿನ ಹಿಡ್ಕೊಂಡು ನಾನು ಅವಳನ್ನ ಇನ್ನೊಂದು 3 ವರ್ಷ ಆದಮೇಲೆ ಮದುವೆ ಮಾಡಿಸ್ಬೇಕು, ಮಾಡಬೇಕು, ನನ್ನ ಮಗಳನ್ನ ಏನೋ ಮಾಡಬೇಕು, ಅದನ್ನೆಲ್ಲ ಕನಸು ಕಂಡ್ಕೊಂಡು ಇದ್ದಿದ್ದ ಆ ತಾಯಿಗೆ ಕೊನೆಗೊಂದು ದಿವಸ ಒಂದು 4 ಜನ ಸೇರಿ ಅವಳನ್ನ ಅತ್ಯಾಚಾರ ಮಾಡಿದರು. 2 ದಿವಸ ಅವಳನ್ನ ಕಾಡಲ್ಲಿ ಕಟ್ಟಾಕಿದ್ರು, ಅವಳ ಮೇಲೆ ಮೃಗ ಥರ ಅವಳನ್ನು ಸಾಯಿಸಾಕಿದ್ರು ಅಂತ ಗೊತ್ತಾದಾಗ ಆ ತಾಯಿಗೆ ಯಾವ ಥರ ಆಗಬೇಕು. ಇದು ನಾನು ಕೊಟ್ಟಿದ್ದು ಇನ್ನೊಂದು ಉದಾಹರಣೆ. ನಾನೀಗ ಮತ್ತೊಂದು ಉದಾಹರಣೆ ಕೊಡ್ತೇನೆ. ಏನಂತ ಹೇಳಿದರೆ, ನಾವು ಇವತ್ತು ಬೆಳಗ್ಗೆದ್ದು ನಮ್ಮ ಹೊಟ್ಟೆಪಾಡಿಗೋಸ್ಕರ ನಾವು ಕೆಲಸಕ್ಕೆ ಹೋಗ್ತೀವಿ, ಸಂಪಾದನೆ ಮಾಡ್ತೀವಿ, ಏನೋ ಮಾಡ್ತೀವಿ, ಅದು ಇದು ಅಂದ್ಕೊಂಡು ನಾವು ದುಡಿದು ಮನೆಗೆ ಬರ್ತೀವಿ. ವಾರಕ್ಕೊಂದ್ಸರಿ ಮನಸ್ಸಾದರೆ ಫಿಲ್ಮ್ ಹೋಗ್ತೀವಿ, ಬೇರೆ ಹೋಟ್ಲಿಗೆ ನಾವು ಊಟಕ್ಕೆ ಹೋಗ್ತೀವಿ.
ಇನ್ನೂ ಎಲ್ಲೆಲ್ಲೋ ತಿರ್ಗಾಕ್ಕೆ ಹೋಗ್ತೀವಿ. ನಮ್ಮ ಹತ್ರ ಭಾಳಷ್ಟು ಟೈಮ್ ಇದೆ. ನಾವು ನಮಗೇನೆಲ್ಲ ಬೇಕು ಅದನ್ನು ನಾವು ಮಾಡ್ಕೊಳ್ತೀವಿ. ದೀಪಾವಳಿ ಹಬ್ಬ ಬಂತು, ನಾವು ದೀಪಾವಳಿ ಹಬ್ಬ ಮಾಡ್ಕೊಂಡ್ವಿ, ಪಟಾಕಿ ಹೊಡೆದ್ವಿ. ದಸರಾ ಬಂದಾಗ ನಾವು ಹೊಸ ಬಟ್ಟೆ ತಗೊಂಡ್ವಿ, ಅಲ್ಲಿಗೆ ಹೋದ್ವಿ, ಇಲ್ಲಿಗೆ ಹೋದ್ವಿ, 9 ದಿವಸ ಉಪವಾಸ ಹಿಡಿದ್ವಿ, ನಾವೇನೆಲ್ಲ ಮಾಡಿದ್ವಿ. ಅದೇ ಆ ಹೆಣ್ಣು ದಸರಾ ಟೈಮಲ್ಲಿ ಉಪವಾಸ ಹಿಡಿದು ಸ್ಕೂಲಿಗೆ ಹೋಗಿ ಬರುವಾಗ ಅವಳನ್ನ ಹತ್ಯೆ ಮಾಡಿ ಬಿಸಾಕಿದಾರಲ್ವಾ? ಹಾಗಾದರೆ ಈ ದೀಪಾವಳಿ, ಈ ದಸರಾ, ಈ ಹಬ್ಬಗಳು, ಈ ಹೋಟ್ಲು, ಆ ಫಿಲ್ಮು, ಇದನ್ನೆಲ್ಲ ಅನುಭವಿಸೋಕ್ಕೆ ಅವಳಿಗೆ ಅವಕಾಶ ಇಲ್ವಾ? ಇವತ್ತಿನ ದಿವಸ ನಾವೊಂದು ಫಿಲ್ಮ್ಗೆ ಹೋದರೆ ಅಲ್ಲಿ ನಮಗೆ, ಇವತ್ತಿನ ದಿವಸ ನಾವೊಂದು ಫಿಲ್ಮ್ ಹೋದಾಗ ಅಲ್ಲಿ ನಾವು ಕೂತ್ಕೊಂಡು ನಾವೊಂದು ಫಿಲ್ಮ್ಗೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಅವರಿಗೆ ಇವರಿಗೆಲ್ಲ ಮೆಸೇಜ್ ಹಾಕಿ ಸ್ಟೇಟಸಲ್ಲಿ ಇಟ್ಕೊಂಡು ಎಲ್ಲ ತೋರಿಸ್ಬಿಡ್ತೀವಿ. ಏನೆಲ್ಲ ನಾವಲ್ಲಿ ಮಾಡಿದ್ದು, ಚಿಪ್ಸ್ ತಿಂದ್ವಿ, ಸಮೋಸ ತಿಂದ್ವಿ, ಅದು ತಿಂದ್ವಿ, ಜ್ಯೂಸ್ ಕುಡಿದ್ವಿ, ಎಲ್ಲ ಅದೆಲ್ಲ ಒಂದು ಲೈನಲ್ಲಿ ನಾವು ಸ್ಟೇಟಸ್ ಹಾಕ್ತೀವಿ. ಯಾಕಂತ ಹೇಳಿದರೆ ನಾವು ಸುಖವಾಗಿದ್ದೀವಿ, ನಾವು ಎಂಜಾಯ್ ಮಾಡ್ತಾಯಿದ್ದೀವಿ. ಆದರೆ ಆ ಹೆಣ್ಣು ಈ ಒಂದು ಭೂಮಿ ಮೇಲೆ ಹೂ ಥರ ಬಂದವಳು, ಅವಳನ್ನ ಕೊಂದಾಕ್ಬಿಟ್ರಲ್ವಾ? ಆ ಹೆಣ್ಣಿಗೆ, ಅವಳ ಆತ್ಮಕ್ಕೆ ಯಾವತ್ತು ಶಾಂತಿ ಸಿಗೋದು? ನಾವು ಅವ್ರ ಬಗ್ಗೆ ಮಾತಾಡ್ತಿದ್ದೀವಿ, ನಮ್ಮ ಹತ್ರ ಇಷ್ಟೆಲ್ಲ ಟೈಮ್ ಇದೆ, ಅಲ್ಲಿಗೆ ಇಲ್ಲಿಗೆಲ್ಲ ನಾವು ಹೋಗ್ತಾ ಇದ್ದೀವಿ. ಆದರೆ 12 ವರ್ಷ ಆ ಎತ್ತ ತಾಯಿ ಜೊತೆ, ಆ ತಾಯಿಗೆ ಒಬ್ಬ ಅಣ್ಣನಾಗಿ ಮಹೇಶ್ ಶೆಟ್ಟಿಯವರು ಅವಳು ಬೆನ್ನಿಂದ ನಿಂತು ಆ ಹೆಣ್ಣಿಗೆ ನ್ಯಾಯ ಸಿಗಲೇಬೇಕಂತ 12 ವರ್ಷ ಪ್ರತಿ ನಿಮಿಷ ಯೋಚನೆ ಮಾಡಿಕೊಂಡು, ಅವಳ ಬಗ್ಗೆ ಹೋರಾಟ ಮಾಡಿಕೊಂಡು, ಇಂಥವ್ರ ಹತ್ರ ಬಯಸ್ಕೊಂಡು, ಹೀಯಾಳಿಸ್ಕೊಂಡು, ಏನೆಲ್ಲ ಅನುಭವಿಸ್ಕೊಂಡು ಈ ದಿವಸ ಮಹೇಶ್ ಶೆಟ್ಟಿಯವರು ಪ್ರತಿ ನಿಮಿಷಕ್ಕೂ ಮುಂದೆ ನಾನು ಏನು ಮಾಡಬೇಕು, ಯಾವ ಥರ ನ್ಯಾಯ ಕೊಡಿಸ್ಬೇಕು ಅನ್ನೋದನ್ನು ನಿದ್ರೇನೂ ಮಾಡ್ದಲೆ ಇಷ್ಟೊಂದು ಕಷ್ಟಪಟ್ಟು ಹೋರಾಟ ಮಾಡ್ತಿದ್ದಾರಲ್ವಾ? ಹಾಗಾದರೆ ಅವರಿಗೆ ಜೀವನ ಇಲ್ವಾ? ಅವರಿಗೊಂದು ಹೋಟ್ಲಿಗೆ ಹೋಗಿ ಊಟ ಮಾಡಬೇಕು ಅನ್ನೋದಿಲ್ವಾ? ಅವ್ರಿಗೆ ತಿರ್ಗೋಕೆ ಹೋಗ್ಬೇಕು ಅನ್ನೋದಿಲ್ವಾ? ಅವರು ನಮ್ಮ ಥರ ಮನುಷ್ಯರೇ, ನಮ್ಮ ಹತ್ರ ಪ್ರತಿಯೊಂದಕ್ಕೂ ಸಮಯ ಇದೆ. ಅದೇ ಆ ಮನುಷ್ಯ 12 ವರ್ಷ ಇವಳಿಗಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿದಾಗ, ನಮ್ಮ ಸುತ್ತಮುತ್ತ ನಾನು ಹೇಳ್ದಾಗೆ ಒಂದು 10 ಜನಕ್ಕೆ ಆಗಲ್ಲ, ಲಕ್ಷಾಂತರ ಜನಕ್ಕೆ ಮಹೇಶ್ ಶೆಟ್ಟಿಯವರು ಹೇಳ್ತಾ ಇರೋದು ಸರಿ ಅನ್ನಿಸ್ತಾ ಇದೆ. ಒಂದು ಸಮಯ ಇತ್ತು, ಲಕ್ಷಾಂತರ ಭಕ್ತಾದಿಗಳು ಧರ್ಮಸ್ಥಳದ ಕ್ಷೇತ್ರಗಿದ್ದರು. ಇವತ್ತಿನ ದಿವಸ ಲಕ್ಷಾಂತರ ಜನ ಮಹೇಶ್ ಶೆಟ್ಟಿ ಜೊತೆ ನಿಂತಿದ್ದಾರೆ. ಅಲ್ಲಿದ್ದಿದ್ದು ಲಕ್ಷಾಂತರ ಜನರ ಮಧ್ಯದಲ್ಲಿ ಒಂದು 10,000 15,000 ಜನ ಆ ಕ್ಷೇತ್ರದಿಂದ ಇದ್ದಾರೆ. ಯಾಕಂತ ಹೇಳಿದರೆ ಆ ಭಕ್ತಾದಿಗಳು, ಲಕ್ಷಾಂತರ ಭಕ್ತಾದಿಗಳಿಗೂ ಗೊತ್ತಾಗಿದೆ ಏನಾಗಿದೆ ಇಲ್ಲಿ, ಸೌಜನ್ಯನ ಕೊಂದಿದ್ದು ಯಾರು, ಆ ಕುಟುಂಬ ಅನ್ನೋ ಊರಿಗೆ, ಅಲ್ಲಿರೋ ಧರ್ಮಸ್ಥಳ ಕ್ಷೇತ್ರಕ್ಕೆ ಬರೋ ಭಕ್ತಾದಿಗಳಿಗೆ ಎಲ್ರಿಗೂ ಗೊತ್ತಾಗಿದೆ. ನಾನು ಹೇಳ್ದಾಗೆ ನಾವೊಂದು ಬೈಕ್ ತಗೊಳ್ತೀವಂತ ಹೋದಾಗ ನಾವೊಂದು ಇಬ್ಬರಿಗೆ ಹೇಳಿದರೆ ಅವ್ರು ಏನು ಹೇಳ್ತಾರೆ, ಅದು ಸರಿ ಇಲ್ಲ, ಹಾಗೆ ಹೀಗೆ ಅಂತ. ಅದೇ ಥರ ಇಲ್ಲಿ ಮಹೇಶ್ ಶೆಟ್ಟಿಯವರು, ನಾವೆಲ್ಲರೂ ಸೌಜನ್ಯ ಬಗ್ಗೆ ಮಾತಾಡ್ತಿರುವಾಗ ಅಲ್ಲಿರೋ ಒಂದು 10-15 ಸಾವಿರ ಜನರಿಗೆ ಅದು ಸರಿ ಕಾಣಿಸಲ್ಲ. ಆದರೆ ಅಲ್ಲೇ ಇದ್ದ ಭಕ್ತಾದಿಗಳು, ಅದೆಷ್ಟೋ ಲಕ್ಷಾಂತರ ಭಕ್ತಾದಿಗಳಿಗೆ ಸೌಜನ್ಯಗಾಗಿರೋ ಅನ್ಯಾಯದ ಪರವಾಗಿ ಮಾತಾಡ್ತಿರೋ ಮಹೇಶ್ ಶೆಟ್ಟಿಯವರು ಏನು ಅನ್ನೋದು ಗೊತ್ತಾಗಿದೆ. ಒಂದು 10,000 ಜನ ಅಲ್ಲಿ ಇಲ್ಲ, ಆದರೂ ನಾನೊಂದು ಉದಾಹರಣೆ ಕೊಟ್ಟಿದ್ದು, ನನಗನ್ಸುತ್ತೆ ಅಲ್ಲೊಂದು 10,000ನೇ ಹಿಡಿಯೋಣ, ಪರವಾಗಿಲ್ಲ. ಆ 10,000 ಜನ ಎಲ್ಲಿ ಸೌಜನ್ಯಕ್ಕಾಗಿ, ಸೌಜನ್ಯಗೋಸ್ಕರ, ಸೌಜನ್ಯ ಹಿಂದೆ ಹೋರಾಟ ಮಾಡೋಕೆ ನಿಂತಿರೋ ಲಕ್ಷಾಂತರ ಜನ ಎಲ್ಲಿ? ಇದು ನಾನು ಕೊಟ್ಟ ಇನ್ನೊಂದು ಉದಾಹರಣೆ. ಇನ್ನೊಂದು ಉದಾಹರಣೆ ನಂಗೆ ಮರ್ತೋಯ್ತು. ಮುಗ್ದಿದೆ, ಎಲ್ಲ ಉದಾಹರಣೆ ಮುಗೀತು. ನೋಡಿ, ನಾವು ಒಳ್ಳೆಯದನ್ನು ಮಾಡೋಕೆ ಹೊರಟಾಗ ನಮ್ಮ ಮುಂದೆ 10,000 ಜನ ಇರ್ತಾರೆ. ನಾವು ಕೆಟ್ಟದನ್ನು ಮಾಡ್ತಾ ಇರುವಾಗ ಅದರಲ್ಲೂ ನಮ್ಮ ಹಿಂದೆ ಏನಿಲ್ಲ ಅಂದ್ರೂ ಒಂದು ಇಬ್ಬರು ಇದ್ದೇ ಇರ್ತಾರೆ. ನಾವು ಕೆಟ್ಟದ್ದು ಮಾಡ್ತಾ ಇರುವಾಗ್ಲೂ ಇಲ್ಲ ನೀವು ಮಾಡ್ತಾ ಇರೋದು ಸರಿ ಅಂತ ಹೇಳೋಕ್ಕೂ ಒಂದು ಇಬ್ಬರು ಇರ್ತಾರೆ. ಅದೇ ಜೀವನ,
ಅದೇ ಮನುಷ್ಯನ ಬುದ್ಧಿ. ಹಾಗಾಗಿ ನಾನು ಉದಾಹರಣೆ ನಿಮಗೆಲ್ಲರಿಗೂ ಕೊಟ್ಟೆ, ಪ್ರತಿಯೊಂದು ವಿಷಯದಲ್ಲೂ ಕೊಟ್ಟೆ. ಒಂದು ಸರಿ ನಿಮಗೆಲ್ಲರಿಗೂ ಯೋಚನೆ ಮಾಡೋಕ್ಕೆ ಹೇಳಿದೆ, ಈ ಗಾಳಿಗೆ ಅಕಸ್ಮಾತ್ ಆ ದೇವರು ಏನಾದರೆ ಒಂದು ಸಣ್ಣ ಮಿಸ್ಟೇಕ್ ಮಾಡಿ ಬಣ್ಣ ಕೊಡ್ತಾ ಇದ್ದಿದ್ರೆ ನಾವಿವತ್ತು ಈ ಭೂಮಿ ಮೇಲೆ ಇದ್ದು ಏನು ಪ್ರಯೋಜನ ಇರ್ತಿರಲಿಲ್ಲ, ಆ ಹೆಣ್ಣಿಂದು ಹತ್ಯೆನೂ ಆಗ್ತಿರಲಿಲ್ಲ, ನಾವು ಯಾವುದೋ ಒಂದು ಪ್ರಾಣಿಗೆ ಆಹಾರ ಆಗ್ತಿದ್ವಿ, ಒಬ್ರನ್ನೊಬ್ರು ನಾವು ತಿಂದು ಬದುಕ್ತಾ ಇದ್ವಿ. ಯಾಕಂತ ಹೇಳಿದರೆ ದೇವರು ಸೃಷ್ಟಿ ಮಾಡಿಬಿಟ್ಟಿದ್ದಾನೆ, ನಮಗೆ ಏನು ಮಾಡಬೇಕು, ಏನು ತಿನ್ನಬೇಕು, ನಮ್ಮ ಹೊಟ್ಟೆಗೆ ಏನು ತಗೋಬೇಕು ಏನು ನಮಗೆ ಗೊತ್ತಾಗ್ತಿರಲಿಲ್ಲ. ಆ ಟೈಮಲ್ಲಿ ಭೂಮಿ ಮೇಲೆ ಏನಿದೆ ಅನ್ನೋದೇ ನಮಗೆ ಕಾಣಲ್ಲ. ಅದಕ್ಕಾಗಿ ದೇವರು ಅಷ್ಟು ಬಹಳ ಆಕಾಶದ ಎತ್ತರಕ್ಕೂ ನಮಗೆ ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ಮಟ್ಟಿಗೆ ಆ ದೇವರು ನಮ್ಮನ್ನು ಸೃಷ್ಟಿ ಮಾಡಿ ಒಂದು ಸಣ್ಣ ಕೂಡ ಮಿಸ್ಟೇಕ್ ಇಲ್ಲದೆ ನಮಗೊಂದು ಮನುಷ್ಯನ ರೂಪ ಕೊಟ್ಟು, ಮನುಷ್ಯನ ಜನ್ಮ ಕೊಟ್ಟು ನಮ್ಮನ್ನು ಮಕ್ಕಳ ಥರ ಕಾಪಾಡ್ತಿದ್ದಾನೆ. ನಾವು ಈ ಭೂಮಿ ಮೇಲೆ ಜನ್ಮ ತಗೊಂಡ ಮೇಲೆ ನಮ್ಮ ಮುಂದೆ ಈ ಥರ ರಾಕ್ಷಸರು ನಮ್ಮ ಮನೆ ಹುಡುಗಿರನ್ನ ಅತ್ಯಾಚಾರ ಮಾಡಿಬಿಟ್ಟು ಕೊಂದಾಕ್ತಾರೆ ಅಂತ ಹೇಳಿದಾಗ ಆ ದೇವ್ರು ನಮಗೆ ಕೊಟ್ಟಿರೋ ಶಕ್ತಿನ ನಾವು ಯಾಕೆ ಯೂಸ್ ಮಾಡಬಾರ್ದು? ಹಾಗಾಗಿ ಇವತ್ತಿನ ದಿವಸ ನಾನು ಸೌಜನ್ಯ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಹೇಳಿದಾಗ ನಾನು ಹೆಚ್ಚು ಜನ ಹೇಳೋಕ್ಕೆ ಹೋಗಲ್ಲ. ಇವತ್ತು ನನ್ನದೇ ಯೂಟ್ಯೂಬ್ ಚಾನಲಲ್ಲಿ ಸುಮಾರು 6,500 ಜನ ನೀವೆಲ್ಲರೂ ಇದ್ದೀರಾ. ನನ್ನ ಜೊತೆ ಇದ್ದವ್ರು ಯಾರೂ ನನಗೆ ಬೇಕಾಗಿಲ್ಲ. ನನ್ನ ಜೊತೆ ಇದ್ದವ್ರು ನೀವು ಯಾರು ಏನು ಬೇಕಾದರೂ ಹೇಳ್ಕೊಳ್ತಾ ಇರಿ, ಅದರಿಂದ ನನಗೇನು ತಲೆಬಿಸಿ ಇಲ್ಲ. ಲಕ್ಷಾಂತರ ಜನ ಸೌಜನ್ಯ ಹೋರಾಟಗಾರರು ಇವತ್ತು ಸೌಜನ್ಯಗೋಸ್ಕರ ಅವಳು ಪರವಾಗಿ ಮಾತಾಡ್ತಾರೆ ಅಂತ ಇರುವಾಗ ನನಗೆ ನನ್ನ ಜೊತೆ ಇದ್ದವರು ನನ್ನನ್ನು ಏನು ಬೇಕಾದ್ರೆ ಹೇಳಲಿ, ನನ್ನ ಬಗ್ಗೆ ಏನು ಬೇಕಾದ್ರೆ ಮಾತಾಡಲಿ, ಉಪೇಂದ್ರ ಅವ್ರು ಹೇಳ್ದಂಗೆ ಐ ಡೋಂಟ್ ಕೇರ್ ಕಾಂತ, ಈ ಥರ ನಾವು ಯಾವುದಕ್ಕೂ ತಲೆಬಿಸಿ ಮಾಡಬಾರ್ದು. ಅಯ್ಯಪ್ಪ ಸ್ವಾಮಿ ಇದ್ದಾನೆ. ಈ ವರ್ಷ ನಾನು ನನ್ನ ತಂಗಿ ಸೌಜನ್ಯಕ್ಕೋಸ್ಕರ ಮಾಲೆ ಹಾಕಿ ಹೋಗಿ ಬರ್ತಾಯಿದ್ದೀನಿ. ನಿಮ್ಮೆಲ್ಲರೂ ಆಶೀರ್ವಾದ ನನ್ನ ಮೇಲೆ ಇರಬೇಕು. ನಾನು ಕೇಳ್ತಾ ಇರೋದು ಯಾರ ಹತ್ರ ಅಂದರೆ, ಯಾರೆಲ್ಲ ನನ್ನ ಸೌಜನ್ಯ ಪರವಾಗಿ ಮಾತಾಡೋರು ಇದ್ದೀರಾ ನಿಮ್ಮ ಹತ್ರ, ಅದಕ್ಕಾಗಿ ನಾನು ನಿಮ್ಮೆಲ್ಲರಿಗೂ ಈ ಒಂದು ಉದಾಹರಣೆ ಜೊತೆ ಇವತ್ತು ಮಾತಾಡಿದ್ದೀನಿ. ಸ್ವಾಮಿ ಶರಣಮಯ್ಯಪ್ಪ.